ಕಲ್ಯಾಣ ವಿಶ್ವದ ಕಲ್ಯಾಣ ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ.
శ్రీణాం శ్రీవేంకట నివాసాయ శ్రీనివాసాయ తే నమః. శ్రౌత స్మార్త ఆదికం కర్మ నిఖిలం ఏన సూత్రితం తస్మై సమస్త వేదార్థ విదే విఖనసేన్నమః. శృతి స్మృతి నదీపూర్ణం శాస్త్ర కల్లోల సంకులం విష్ణుభక్తి ఉదకం శుద్ధం వందే శ్రీ విఖనోర్నవం. శుక్లాంబరధరం విష్ణుం శశివర్ణం చతుర్భుజం ప్రసన్నవదనం ధ్యాయేత్ సర్వ విఘ్నోపశాంతకే. యస్యద్విరద వక్త్రాద్యాః పారిషద్యాః పరశతం విఘ్నం విఘ్నంతి సతతం విశ్వక్సేనం తమాశ్రగే. శ్రీ గోవింద గోవింద గోవింద. అద్య శ్రీ భగవతో మహాపురుషస్య శ్రీ విష్ణోరాజ్ఞయా ప్రవర్తమానస్య అద్య బ్రహ్మణః ద్వితీయ పరార్ధే శ్వేతవరాహకల్పే వైవస్వత మన్వంతరే కలియుగే ప్రథమపాదే జంబూద్వీపే భారతవర్షే భరతఖండే శకాబ్దే నీరోః దక్షిణే పార్శ్వే శ్రీ ఆదివరాహ క్షేత్రే శ్రీ వెంకటాచలే కృష్ణా కావేర్యోః మధ్యప్రదేశే అస్మిన్ వర్తమానే వ్యావహారిక చాంద్రమానేన ప్రభవాదే షష్ఠి సంవత్సరాణం మధ్యే శుభయోగ శుభకరణ ఏవం గుణ విశేషణ విశిష్టాయాం అస్యాం శుభతిథౌ మమ. భక్తులందరూ కూడా ముందుగా మీ యొక్క గోత్రాన్ని స్మరించుకోండి, మీ నక్షత్రము, మీ రాశి, మీ నామధేయాన్ని స్మరించుకోండి. మీ ధర్మపత్ని పేరు, కుటుంబ సభ్యుల పేర్లు మనసులో స్మరించుకొని స్వామివారిని ప్రార్థన చేసుకోండి. గోత్రోద్భవస్య నామధేయస్య సహకుటుంబానాం క్షేమస్థైర్య విజయవీర్య అభయ ఆయురారోగ్య ఐశ్వర్యాభివృద్ధ్యర్థం ధర్మార్థ కామమోక్ష చతుర్విధ పురుషార్థ ఫలసిద్ధ్యర్థం సత్సంతాన సౌభాగ్య సిద్ధ్యర్థం శ్రీనివాస కరుణాకటాక్ష వీక్షణ పరిపూర్ణ ఫలసిద్ధ్యర్థం రాజద్వారే రాజముఖే సర్వకార్య అనుకూల్య సిద్ధ్యర్థం లోకక్షేమార్థం అస్య దేవదేవస్య భగవతో నారాయణస్య శ్రియఃపతేః పురుషోత్తమస్య శ్రీభూమినీలా సమేతస్య శ్రీమత్ అఖిలాండకోటి బ్రహ్మాండ నాయకస్య ఏతత్ శేషాచల నివాసినః శ్రీ శ్రీనివాస స్వామినః ప్రీత్యర్థం లోక కళ్యాణార్థం శ్రీ వైఖానస దివ్య భగవత్ శాస్త్రోక్త మార్గేణ కళ్యాణోత్సవం ఆచార్యముఖేన అహం కారయిష్యే సర్వం
ಶ್ರೀನಿವಾಸಾರ್ಪಣಮಸ್ತು. ಅದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವೋತ್ತಮ ದೇವತಾ ಸಾರ್ವಭೌಮನಾದ ಕಲಿಯುಗ ಪ್ರತ್ಯಕ್ಷ ದೈವ ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವ ಕಾರ್ಯಕ್ರಮ ತಿರುಮಲದಿಂದ ಪ್ರತ್ಯಕ್ಷ ಪ್ರಸಾರವನ್ನು ನಾವೆಲ್ಲರೂ ವೀಕ್ಷಿಸುತ್ತಿದ್ದೇವೆ. ಆತ್ಮೀಯ ವೀಕ್ಷಕರೇ, ಪುಣ್ಯಪ್ರದವಾದಂತಹ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ, ಸುಸ್ವಾಗತ. ಮೊಟ್ಟ ಮೊದಲಿಗೆ ಅರ್ಚಕ ವರೇಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಭಕ್ತರಿಂದಲೂ ಕೂಡ ಸಂಕಲ್ಪವನ್ನು ಮಾಡಿಸಿದ್ದಾರೆ. ನಿರ್ವಿಘ್ನ ಪರಿಸಮಾಪ್ತಿಗಾಗಿ ವಿನಾಯಕನ ಪೂಜೆಯ ಪರ್ಯಾಯವಾಗಿ ವಿಶ್ವಕ್ಸೇನನ ಆರಾಧನೆಯನ್ನು ಮಾಡುತ್ತಾ ಸ್ಥಳ ಶುದ್ಧಿ, ವಾತಾವರಣ ಶುದ್ಧಿ, ದ್ರವ್ಯ ಶುದ್ಧಿ, ಆತ್ಮಶುದ್ಧಿ, ಮನಃಶುದ್ಧಿಯನ್ನು ಸಂಪಾದಿಸಿಕೊಡುವ ಶುದ್ಧಿ ಪುಣ್ಯಾಹ ವಾಚನ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದಾರೆ. ಮಂತ್ರಗಳನ್ನು ಉಚ್ಚರಿಸುತ್ತಾರೆ. ನಿಜ ಚರಣ ಸಮರ್ಥಾಸಕ್ತ ಭಕ್ತೋ ಗರಕ್ಷಿ ನಿವಸತ ಹೃದಯ ಮೇ ಸ್ವಾಂಗ್ರಿ ಭಕ್ತಿಂ ವಿತನ್ಮನ್. ತದೇವ ಲಗ್ನಂ ಸಿದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದಯತೇಂಗ್ರಿಗಂ ಸ್ಮರಾಮಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ಬೃಹದ ಭಕ್ತಾದ್ಯ ಪಾರಿಷದ್ಯ ಪರಶತಂ ವಿಘ್ನಂ ವಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ಶ್ರೀಲಕ್ಷ್ಮೀ ವಲ್ಲಭಾರಂಭಾಂ ವಿಖನೋಮಣಿ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೌತಸ್ಮಾರ್ತಾದಿಕಂ ಕರ್ಮ ನಿಖಿಲಂ ಯೇನ ಸೂತ್ರಿತಂ ತಸ್ಮೈ ಸಮಸ್ತ ವೇದಾಧ್ವವಿದೇ ವಿಕನಸೇ ನಮಃ. ಪ್ರಾಣಾನಾಗಮ್ಯ ಪೂರ್ವೋಕ್ತಯವಂಗನ ವಿಶೇಷಣ ವಿಶಿಷ್ಟಾಗಾಮಸ್ಯಾಂ ಶುಭದಿದೋ ಶ್ರೀ ಭಗವದಾಜ್ಞೆಯ ಭಗವತ್ಕಂಕರಿ ರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಅಸ್ಯ ದೇವದೇವಸ್ಯ ಭಗವತೋ ನಾರಾಯಣಸ್ಯ ಶ್ರೀಗತ್ಪದೇ ಪುರುಷೋತ್ತಮಸ್ಯ ಶ್ರೀ ಭೌಮನಿಲಾಸಮೇತಸ್ಯ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಏತದ್ ಶೇಷಾಚಲ ನಿವಾಸಿನಃ ಶ್ರೀ ಶ್ರೀನಿವಾಸ ಸ್ವಾಮಿನಃ ಪ್ರೀತ್ಯರ್ಥಂ ಲೋಕಕಲ್ಯಾಣಾರ್ಥಂ ಶ್ರೀ ವೈಖಾನಸ ಭಗವತ್ಯಾಸ್ತ್ರೋಕ್ತ ಮಾರ್ಗೇಣ ಕ್ರಿಯಮಾಣ ವೈವಾಹಿಕ ಮಹೋತ್ಸವ ಕರ್ಮಣಿ ಅಸ್ಮಿನ್ ದಿನೇ ಕ್ರಿಯಮಾಣ ಅಂಕುರಾರೋಪಣ ಬೀಜಾವಾಪನ ರಕ್ಷಾಬಂಧನ ಅಗ್ನಿಪ್ರತಿಷ್ಠಾ ಮಾಂಗಲ್ಯ ಪೂಜಾ ಪ್ರಧಾನ ಪ್ರವೇಶ ಲಾಭ ಹೋಮಾದಿ ಸಮಸ್ತ ಕರ್ಮಸು ಸ್ತಂಭಿಲ ಪರಿಧಿ ಪರಿಸ್ತರಣಾದಿ ಸರ್ವೋಪಕರಣ ದ್ರವ್ಯ ಉದ್ಯರ್ಥಂ ವಿದ್ಯರ್ಥಂ ಶಾಂತ್ಯರ್ಥಂ ಅಭ್ಯುದಯಾರ್ಥಂ ಚ ಸದ್ಭಿರ್ಮಹಾಜನೈ ಸಹ ಸುಪುಣ್ಯಾಹ ಕರ್ಮ ಕರಿಷ್ಯನ್ ಆದೌ ನಿರ್ವಿಘ್ನೇನ ಪ್ರಸಮಾಪ್ತ್ಯರ್ಥಂ ವಿಶ್ವಕ್ಸೇನಾರಾಧನ ಕರಿಷ್ಯೆ ತದಂಗ ಕರಕಾರಾಧನ ಕರಿಷ್ಯೆ. ಓಂ ಧಾರಾ ಸಸಪ್ತ ಸುಸಮಾನ ಸರಸ್ಸರಿಸ ಪರಿಪೂರ್ಣೇಶೋ ಅಪೋಪಿ ಗ್ರಹಣನ್ ಪ್ರತಿಪಾದಯಿಷ್ಯೆ ಗೃಣೋಮಿ ದತ್ತಾಗಂ ಶಿಶಿರಗಂ ಶಿಶರ್ಮಾ ಇದಮಾಪ ಶಿವ ಶೋತಮಾ ಶಾಂತ ಶಾಂತತಮಾ ಶುಭಾ ಶುಭತಮಾ ಪೂತ ಪೂತತಮಾ ಪುಣ್ಯ ಪುಣ್ಯತಮಾ ಮೇಧ್ಯಾ ಮೇಧ್ಯತಮಾ ಅಮೃತ ಅಮೃತರಸಾಃ ಪೂತ ಬ್ರಹ್ಮ ಪವಿತ್ರೇಣ ಪೂತ ಸೂರ್ಯಸ್ಯ ರಶ್ಮಿಭಿಃ ಅಸ್ಮಿನ್ ಕರಕೆ ಓಂ ಏತೆ ಶತಂ ವರ್ಣಯೇ ಸಹಸ್ರಂ ಯಜ್ಞಯಾ ಪಾಶಾವಿತತಾ ಪುರುತ್ರಾ ತೇಭ್ಯೋ ನಯಂದಿರ್ಸವಿತೋತ ವಿಷ್ಣುರ್ ವಿಶ್ವೇ ದೇವ ಅಮುಂಚಂತ ಪ್ರದಸ್ವಸ್ಯ. ಓಂ ಭೂರ್ಭುವಸ್ವಃ ವರ್ಣಮಾವಾಹಯಾಮಿ ಪ್ರಚೇತಸಮಾವಾಹಯಾಮಿ ರಕ್ತಾಂಬರಧರಮಾವಾಹಯಾಮಿ ಯಾದಸ್ಪತಿಮಾವಾಹಯಾಮಿ. ವರುಣಾಯ ನಮಃ ಪುಷ್ಪೇನಾಸನಂ ಪರಿಕಲ್ಪಯಾಮಿ. ಪ್ರಣಾಮಂ ಸಮರ್ಪಯಾಮಿ. ಪ್ರಾರ್ಥನಂ ಸಮರ್ಪಯಾಮಿ. ಪಾದ್ಯಮರ್ಗಮಾಚಮನೀಯಂ ಸಮರ್ಪಯಾಮಿ. ವರುಣಾಯ ನಮಃ. ಏತೇ ಸ್ನಾನಪ್ರೋತವಸ್ತ್ರೋತ್ತರ್ಯಾಮಿ. ನೈವೇದ್ಯ ತಾಂಬೂಲಾದಿ ಸರ್ವೋಪಚಾರಾಃ. ವರುಣಾಯ ನಮಃ. ಭಗವಾನ್ ಸರ್ವಾತ್ಮಕಃ ಸಪ್ರೇತ ಸತ್ಪ್ರಸನ್ನಾ ವರದಾ ಭವಂತು. ಅಸ್ಮಿನ್ ಕರ್ಮಣಿ ನಿರ್ವಿಘ್ನೇನ ಪ್ರಸಮಾಪ್ತ್ಯರ್ಥಂ ವಿಶ್ವಕ್ಸೇನಾರಾಧನಂ ಕರಿಷ್ಯೆ. ಓಂ ವಿಶ್ವಕ್ಸೇನಂ ಚತುರ್ಬಾಹುಂ ಶಂಖಚಕ್ರ ಸಮನ್ವಿತಂ ಸಿಂಹಾಸನೆ ಸಮಾಸೀನಂ ಪೀತವಾಸೋಗ್ನಿವರ್ಣಕಂ ಶ್ರೀವತ್ಸಂ ಬ್ರಹ್ಮಸೂತ್ರಂ ಚ ಕೌಸ್ತುಭಂ ಚ ವಿನೈವತಂ ಜಯಾಪತಿಂ ಶೃಂಗಕೇತುಂ ಸುಪುಷ್ಪರಥವಾಹನಂ ಪೂರ್ವಾಷಾಢೋದ್ಭವಂ ದೇವಂ ದಕ್ಷಿಣಾಮುಖಮರ್ಚಗೆ. ಓಂ ಆಗ್ನೇಯೋಸ್ಮಾದ್ಯಜಾಮಹೇ ತ್ವ ವಿಶ್ವೇಶದಾತ್ಮಮಿತೋ ಸಂಭೋ ವೈರಾಜಂತೆ ಸಹುತನ್ನಿ ದತ್ತಾಂ ಪ್ರೈಷಾಮದೇಶೋ ದಾನಾಮನಾದೇಹಿಯಾಮಿ ಶಸ್ತಾಂ ದನಿತಾಂ ದದಾತೋ ಪದ್ಮಾಕಾರ ಮಂಡಲೇ. ಓಂ ಭೂರ್ಭುವಸ್ವಃ. ವಿಶ್ವಕ್ಸೇನಮಾವಾಹಯಾಮಿ. ಶಾಂತಮಾವಾಹಯಾಮಿ. ಹರಮಾವಾಹಯಾಮಿ. ಅಮಿತಮಾವಾಹಯಾಮಿ. ನಿತ್ಯಾನಪಾಯನಮಾವಾಹಯಾಮಿ. ತದ್ದಕ್ಷಿಣೇ ಸೂತ್ರಪತೆ ಮಾವಾಹಯಾಮಿ. ವಾಮೇ ಜಯಾಮಾವಾಹಯಾಮಿ. ಸೂತ್ರಪತೆ ಜಯ ಸಹಿತ ಶ್ರೀ ವಿಶ್ವಕ್ಸೇನಾಯ ನಮಃ. ಪುಷ್ಪೇನಾಸನಂ ಪರಿಕಲ್ಪಯಾಮಿ. ಪ್ರಣಾಮಂ ಸಮರ್ಪಯಾಮಿ. ಪ್ರಾರ್ಥನಂ ಸಮರ್ಪಯಾಮಿ. ವಿಶ್ವಕ್ಸೇನಾಯ ನಮಃ. ಪಾದ್ಯಮರ್ಗಮಾಚಮನೀಯಂ ಸಮರ್ಪಯಾಮಿ. ಏತೇ ಸ್ನಾನಪ್ರೋತವಸ್ತ್ರೋತ್ತರೀಯಾಭರಣೋಪವೇತ ನೈವೇದ್ಯ ತಾಂಬೂಲಾದಿ ಸರ್ವೋಪಚಾರಾಃ.
सूत्रपति जया सहित श्री विश्वक्सेनाय नमः। भगवान् सर्वात्मकः सप्रोद सप्रसन्ना वरदा भवन्तु। सुपुण्याहं करोमि कुरुष्व। स्वस्ति सुप्रोक्षितमस्तु अस्तु। प्रजापति प्रियतां प्रजापतेः शाम्यन्तु घोराणि शाम्यन्तु पापानि शाम्यन्त्वा द्वितयः। शुभानि वर्धन्तां शुभानि शाम्यन्तु घोराणि शाम्यन्तु पापानि शाम्यन्त्वा द्वितयः। शुभानि वर्धन्तां शुभानि। अतो देवा अवन्तु लोक्यतो विष्णुर्विचक्रमे ऋतुज्ञा सप्ततामभिः इदं विष्णुर्विचक्रमे त्रेदानदेवतं समोढमस्य भागं सुरे त्रीणि पदाविचक्रमे विष्णुर्गोपादाभ्यः ततो धर्माणि धारयन् विष्णो कर्माणि पश्यत यतो व्रतानि पुष्पसे इन्द्रस्य युज्यस्सका तद्विष्णो परमन्त्रकं सदा पश्यन्ति सूरयः दिवीवचक्षुरादनं तद्विप्रासो विपन्दिवोजाग्रभागं सस्यमिन्दते विष्णोर्यत्परमं पदं भद्रं कर्णेभिः शृणुयामदेवाः भद्रं पश्येमाक्षभिर्गजत्राः स्थिरे रङ्गे स्तुष्टभागं शस्तनोभिर्विषेम देवहितं गदायः शतमिन्न शरदोन्ति देवा यत्राणश्चक्राः जरसन्तनूनाम् पुत्रासो यत्र पितरौ भवन्ति मानो मध्यारोरजायुर्गन्तोः अदितिर्ज्योतिरन्तरिक्षमतिर्माता सविता सुपुत्रः विश्वे देवादितिर्पञ्चजनादितिर्जातमदितिर्जनित्वं यत्पुण्यं नक्षत्रं तद्वत्कुर्वेतोपद्युषं गदादै सूर्यपदेति अधनक्षत्रं नैति यावति तत्र सूर्यो गच्छेत् यत्र जगन्यं पश्येत् तावत् कर्वेदत्कार्ये स्यात् पुण्याः एव कुरुते ओं भोः श्री श्रीनिवास स्वामिनः वैवाहिक महोत्सव कर्मणेऽस्मिन् दिने क्रियमाण समस्त कर्मसु सर्वोपकरण द्रव्यहुद्यर्थं सर्वत्र प्रोक्षणार्थं क्रियमाण पुण्याः भगवद्योजन कर्मणि पुण्याहं भवन्तो ब्रुवन्तो पुण्याहं कर्मरोस्तु पुण्याहं भवन्तो ब्रुवन्तो पुण्याहं कर्मरोस्तु पुण्याहं भवन्तो ब्रुवन्तो पुण्याहं कर्मरोस्तु स्वस्ति न इन्द्रो वृद्रस्सवाः स्वस्ति न पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु ओं भोः श्री श्रीनिवास स्वामिनः महोत्सव कर्मणेऽस्मिन् दिने क्रियमाण समस्त कर्मसु सर्वोपकरण द्रव्यसिद्ध्यर्थं सर्वत्र प्रोक्षणार्थं क्रियमाण पुण्याः भगवद्योजन कर्मणि स्वस्तिं भवन्तो ब्रुवन्तो कर्मणि स्वस्ते स्वस्तिं भवन्तो ब्रुवन्तो कर्मणि स्वस्ते स्वस्तिं भवन्तो ब्रुवन्तो कर्मणि स्वस्ते रुद्ध्यास्म हव्यैर्नमसोपसद्या मित्रं देवं मित्रदयन्नो अस्तु अनुराधान् हविषा वर्धयन्तः शतं जीवेम शरदः सवीराः ओं भोः श्री श्रीनिवास स्वामिनः वैवाहिक महोत्सव कर्मणेऽस्मिन् दिने क्रियमाण समस्त कर्मसु कर्माभ्युदयार्थं सर्वत्र प्रोक्षणार्थं क्रियमाण पुण्याः भगवद्योजन कर्मणि वृद्धिं भवन्तो ब्रुवन्तो कर्मरुद्यतां वृद्धिं भवन्तो ब्रुवन्तो कर्मरुद्यतां वृद्धिं भवन्तो ब्रुवन्तो कर्मरुद्यतां वृद्धिः समृद्धिः पुण्याः समृद्धिः आपोहिष्टामि योजवस्थान भोर्जे ददातनामहीरणाय चक्षसे यवस्युवतमोरसस्य पादे ते हनः सतिरेव मातरः तस्मा अरङ्गमाम भूय क्षया जन्मदा आपो जनयतातनः पवमानसवर्जनः पवित्रेण विसर्शने यः पोता समनात्मा पुनन्तु मा देवजनाः पुनन्तु मनवोदिगाः पुनन्तु विश्व आगवः जातवेद पवित्रपदे पवित्रेण पुनःहिमा शुक्रेण देवदेव्यत् अग्नि कृत्वा क्रतो गुङ्गणो यत्ते पवित्रमर्चिषे अग्निविततमन्तरा ब्रह्मतेन पुनीमहे उभाव्यां देवसविदः पवित्रेण सवेन च इदं ब्रह्म पुनीमहे वैश्वदेवी पुनते देव्यागात् यस्यै व्यक्तेस्तनुवो वितपृष्टाः तगामदन्तः सधमाद्येषो वयग्गश्यामपतयोरयेनां वैश्वानरोरस्मिभिर्मा पुनातो वातप्राणेनेश्वरो मयो भोः द्यावापृथिवेवयसापयोभिर्तावरयज्ञेना पुनीतां बृहद्भिस्तवितस्त्रिभिः वर्षिष्ठैर्देवमन्वभिः अग्नैरक्षये पुनःहिमा येन देवा अपुनता येनापो दिव्यङ्कसः तेन दिव्येन ब्रह्मणा इदं ब्रह्म पुनीमहे पावमानेरध्येतेरशभिस्समृतकं रसं सर्वगं सपोतमस्नाते स्वदितं मातरिश्वना पावमानेर्यो अध्येतेरशभिस्समृतकं रसं तस्मै सरस्वती दुहे क्षीरकं सर्पिरवदोदकं पावमाने स्वस्तगणेः सुदगाहि पयस्वतेरशभिस्समृतो रसः ब्राह्मणे समृतकं हितं पावमानेर्दिशन्तु नः इमं लोकमधो अमं कामान् समध्ययन्तु नः देवैर्देवै समाभृताः पावमाने स्वस्तगणेः सुदगाहि वृदश्रुतः ऋषिभिस्समृतो रसः ब्राह्मणे समृतकं हितं येन देवा पवित्रेण आत्मानं पुनते सदा तेन सहस्रधारेण पवमान्यः पुनन्तु मां राजापत्यं पवित्रं शतोद्यामगं हिरण्मयं तेन
ಬ್ರಹ್ಮವಿದೋ ವಯಂ ಭೂತಂ ಬ್ರಹ್ಮ ಪುನೀಮಹೇಂದ್ರಸ್ಯ ನೀತಿ ಸಹ ಮಾ ಪುನಾತು ಸೋಮಸ್ವಸ್ತ್ಯಾವರಣಸ್ಯ ವೀಕ್ಷಾ ಯಮೋ ರಾಜಾ ಪ್ರಮುಣಾದಿಪುನಾದಮಾದಾಚವೇದಾಮೋಜ್ಜಯಂತ್ಯಾ ಪುನಾತು ತಚ್ಛಂಯೋರಾವೃಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ ಓದ್ವಂ ಜಗಾತ ಭೇಷಜಂ ಶನ್ನೋ ಅಸ್ತಿದ್ವಿಪದೇ ಶಂಚದುಷ್ಪದೇ ಓಂ ಶಾಂತಿ ಶಾಂತಿ ಶಾಂತಿ. प्राच्यां दिशि देवार्ति सोमार्चगन्तां दक्षिणायां दिशि मासां पतरोमार्चगन्तां प्रदेशां दिशि गहपसभोमार्चगन्तां देशां दिश्यापवसरयो वनस्पतयो मार्चगन्ताम् ऊर्ध्वायां दिशग्नत्संवत्सरो यज्ञपतिर्मार्चगन्ताम् अधोदरादरे नागेभ्यो मार्चगन्ताम् अनोरणीयान् महतो महीयान् आत्मा वहायान् निहितोऽस्य जन्तोः ममकृतं पश्यति वेदशोकोद्भतप्रसादान् महिमानमीशम् सप्त प्राणा प्रभवन्ति तस्मात् सप्ताच्च समिधः सप्त जिह्वाः सप्त इमे लोका येषु चरन्ति प्राणा गुहाशयान् निहिता सप्त सप्ता अतः समुद्रा गिरयश्च सर्वेऽस्मात् सिन्धन्ते सिन्धवः सर्वरूपाः अतश्च विश्वावोषधयो रसाश्च येनेष भूतश्चित्यत्यन्तरात्मा ब्रह्मा देवानां पदवी कवीनां ऋषिर्विप्राणां महिषो मृगाणां शेनो वृद्धा नागस्पतिर्वरा नागः सोमपवित्रमत्येतिरे धन्ये वरुणाय नमः विश्वक्सेनाय नमः पुनः पाद्यर्गाचमर्यन् समर्पयामि वरुणाय नमः विश्वक्सेनाय नमः यथासकं यथास्थानं प्रतिष्ठापयामि शोभनार्धं क्षेमाय पुनरागमनाय च. ಕೋಟಿ ಬ್ರಹ್ಮಾಂಡ ನಾಯಕ ದೇವದೇವೋತ್ತಮ ದೇವತಾ ಸಾರ್ವಭೌಮನಾದಂತಹ ಜಗದೊಡೆಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ದೈವ ಸಂಕಟ ಬಂದಾಗ ಎಲ್ಲರ ಸ್ಮರಣೆಗೆ ಬರುವಂತಹ ವೆಂಕಟರಮಣನ ಕಲ್ಯಾಣೋತ್ಸವ ಕಾರ್ಯಕ್ರಮ ಲೋಕ ಕಲ್ಯಾಣಾರ್ಥವಾಗಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮವಾಗಿದೆ. ವೈಖಾನಸ ಆಗಮ ಹೇಳಿದ ವಿಧಿವಿಧಾನಗಳನ್ನು ಅನುಸರಿಸುತ್ತಾ ಅರ್ಚಕ ವರೇಣ್ಯರು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಸ್ವಾಮಿ ಪುಷ್ಕರಣಿ ತೀರ ಜಗದೊಡೆಯ ಮಾಯಾವಿ ಪರಮಾನಂದಂ ತ್ಯಕ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣಿ ತೀರೆ ರಮಯಾ ಸಹ ಮೋದತೆ ರಮೆಯಿಂದ ಸಹಿತನಾಗಿ ಭಕ್ತ ಕೋಟಿಯನ್ನು ಉದ್ಧರಿಸುತ್ತಾ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ವಿರಾಜಿಸುತ್ತಿದ್ದಾನೆ. ಅಂತಹ ಸ್ವಾಮಿಯ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಅರ್ಚಕ ವರೇಣ್ಯರು ವಿವಾಹ ವೇದಿಕೆಯ ಎಡಮೂಲೆಯಲ್ಲೊಂದು ಸಣ್ಣ ವೇದಿಕೆ, ಆ ಸಣ್ಣ ವೇದಿಕೆಯ ಮೇಲೆ 5 ಮಣ್ಣಿನ ಪಾತ್ರೆಗಳನ್ನು ಇರಿಸಿದ್ದಾರೆ. ಅದನ್ನು ಶುದ್ಧೋದಕದಿಂದ ಪ್ರೋಕ್ಷಣೆ ಮಾಡಿ ನಂತರ ಪತ್ರ ಪುಷ್ಪಾದಿಗಳನ್ನು ಅರ್ಪಿಸಿ ತದನಂತರದಲ್ಲಿ ನವವಿಧವಾದಂತಹ ಧಾನ್ಯಗಳನ್ನು ಸಮರ್ಪಣೆ ಮಾಡ್ತಾರೆ. ಆಚ್ಛಾದಕ ರೂಪೇಣ ಪತ್ರ ಪುಷ್ಪ ಫಲತೋಯಾದಿಗಳನ್ನು ಅರ್ಪಿಸುವಂತಹದ್ದು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾರಮಣ ನಿನಗೆ ಅರ್ಪಿತವೆನಲು ಆ ಭಗವಂತನಿಗೆ ಅರ್ಪಣೆ ಮಾಡತಕ್ಕಂತಹದ್ದು. ಅಂತಹ ಭಕ್ತಿಯಿಂದ ಅರ್ಪಣೆ ಮಾಡಿದ ನಂತರ ಆ ಸ್ವಾಮಿ ಬಹಳ ಸಂತುಷ್ಟನಾಗಿ ತನ್ನ ಅರಮನೆಯಲ್ಲಿ ತನ್ನ ಮಂದಿರದಲ್ಲಿ ಸಮಭಾಗವನ್ನು ಕೊಡ್ತಾನಂತೆ. ಅಂತಹ ಕರುಣೆ ಭಕ್ತರ ಮೇಲೆ. ಅಂತಹ ಆ ಭಕ್ತರನ್ನು ಧರಿಸುತ್ತಾ ಸ್ವಾಮಿ ಸದ್ಯೋ ಅಂಕುರಾರ್ಪಣೆ ಅನ್ನುವಂತಹ ಕೈಂಕರ್ಯವನ್ನು ಪಡೆದುಕೊಳ್ತಾ ಇರುವಂತಹದ್ದು. ಏತನ್ಮುಖಾಂತರ ಲೋಕ ಕಲ್ಯಾಣ ಕಾರ್ಯ ಅನ್ನುವಂತಹದ್ದು ನಡೀತಾ ಇದೆ. ಪ್ರತಿನಿತ್ಯವೂ ಕೂಡ ಆ ಸ್ವಾಮಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಕ್ಕಂತಹದ್ದು. ಆರಂಭದಲ್ಲಿ ಅಂಕುರಾರ್ಪಣೆಯನ್ನು ಮಾಡಲೇಬೇಕಾಗಿರುವಂತಹದ್ದು ಶುಭ ಕಾರ್ಯದ ಆರಂಭದಲ್ಲಿರುವಂತಹ ಕರ್ತವ್ಯ ಅದಾಗಿದೆ. ಪ್ರತಿನಿತ್ಯವೂ ಕೂಡ ನಡೆಸ್ತಕ್ಕಂತಹ ಕಾರ್ಯಕ್ರಮ. ಆದ್ದರಿಂದ ಇದನ್ನು ಸದ್ಯೋ ಅಂಕುರಾರ್ಪಣೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯದ ನಂತರ ನಡೆಸುವಂತಹ ಅಂಕುರಾರ್ಪಣೆಯನ್ನು ಸದ್ಯೋ ಅಂಕುರಾರ್ಪಣೆ ಎಂಬುದಾಗಿ ಕರೆಯುತ್ತಾರೆ. ಮುಂದಿನ ಕಾರ್ಯಕ್ರಮ ರಕ್ಷಾಬಂಧನ ಅನ್ನುವಂತಹ ಕಾರ್ಯಕ್ರಮ, ಕಂಕಣ ಧಾರಣೆ, ವಿವಾಹ ದೀಕ್ಷೆ, ಪ್ರತಿಸರ ಬಂಧನ ಪೂಜೆ, ಹೀಗೆ ಅನೇಕ ಹೆಸರುಗಳಿಂದ ಪ್ರಖ್ಯಾತಿಯನ್ನು ಪಡೆದಿರುವಂತಹದ್ದಾಗಿದೆ. ಆ ಕೈಂಕರ್ಯಗಳನ್ನು ವೀಕ್ಷಿಸುತ್ತಾ ಮಂತ್ರಗಳನ್ನು ಕೇಳುತ್ತಾ ರಕ್ಷಾಬಂಧನ ಮಹೋತ್ಸವವನ್ನು ವೀಕ್ಷಿಸಿ ಧನ್ಯರಾಗೋಣ. ಹರೇ ಶ್ರೀನಿವಾಸ ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ. ಪದ್ಮಾಂಧವನಾಥ ರಕ್ಷಕ ಗೋವಿಂದ ಗೋವಿಂದ.
ಮಂತ್ರಗಳನ್ನು ಉಚ್ಚರಿಸುತ್ತಿದ್ದಾರೆ. ಆ ಮಂತ್ರಗಳನ್ನು ಕೇಳೋಣ. ಪೂರ್ವಭಾವಿಯಾಗಿರ್ತಕ್ಕಂತಹ ಸಂಕಲ್ಪವನ್ನು ಉಚ್ಚರಿಸುತ್ತಿದ್ದಾರೆ ಅರ್ಚಕ ವರೇಣ್ಯರು. ಹರೇ ಶ್ರೀನಿವಾಸ. ತೆಂಗಿನಕಾಯಿಯ ಮೇಲೆ 4 ದಾರಗಳನ್ನಿರಿಸಿ ಅಭಿಮಂತ್ರಿಸುವಂತಹದ್ದು. ನಾಗರಾಜನನ್ನು, ಅನಂತನನ್ನು, ಸಹಸ್ರಶೀರ್ಷನನ್ನು, ಶೇಷನನ್ನು ಆಹ್ವಾನಿಸುತ್ತಾರೆ. ಮಂತ್ರಗಳನ್ನು ಉಚ್ಚರಿಸುತ್ತಾರೆ. ಆ ಮಂತ್ರಗಳನ್ನು ಕೇಳೋಣ, ಕೃತಕೃತ್ಯರಾಗೋಣ. ಹರೇ ಶ್ರೀನಿವಾಸ. ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ. ಆಪದ್ಬಾಂಧವ ನಾಥ ರಕ್ಷಕ ಗೋವಿಂದ ಗೋವಿಂದ. ಅರ್ಚಕ ವರೇಣ್ಯರು ತೆಂಗಿನಕಾಯಿಯ ಮೇಲೆ ಇರಿಸಿದಂತಹ 4 ಸೂತ್ರಗಳನ್ನು, ದಾರಗಳನ್ನು ಕೂರ್ಚದಿಂದ ಸ್ಪೃಶಿಸಿ ಮಂತ್ರಗಳನ್ನು ಚಲಿಸುತ್ತಾ ವಿಶೇಷವಾದಂತಹ ಪೂಜೆಯನ್ನು, ಪೂರ್ವಭಾವಿಯಾಗಿರತಕ್ಕಂತಹ ರಕ್ಷಾಬಂಧನ ಕೈಂಕರ್ಯವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಕಾರ್ಯಕ್ರಮದ ಪ್ರತ್ಯಕ್ಷ ಪ್ರಸಾರವನ್ನು ಶ್ರೀ ವೆಂಕಟೇಶ್ವರ ಭಕ್ತಿ ವಾಹಿನಿಯವರು ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಾ ಇರುವಂತಹದ್ದು. ನಾವು ಕೂಡ ನಮ್ಮ ಬಂಧು ಬಾಂಧವರು ಮಿತ್ರರೆಲ್ಲರಿಂದ ಕೂಡಿಕೊಂಡಂಥವರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿ ನೋದಿತೆ ಕೃತೆ ಸ್ವಸ್ತಿ ಪಂಥಾಮನುಚರೇಮ ಸೂರ್ಯ ಚಂದ್ರಮಸಾ ದಿವಾ ಪುನರ್ದತಾಗ್ನತಾ ಜಾನತಾ ಸಂಗಮೇ ಮಹಿ ಸ್ವಸ್ತಗಿಣಂತಾರಕ್ಷಮರಿಷ್ಟನೇನಿ ಮಹದ್ಭೂತಂ ನಾಯಸಂ ದೇವತಾನಾಂ ಅಸುರಗ್ನಾಮಿಂದ್ರಾಸಕಂ ಸಮತ್ಸು ಬೃಹದ್ಯಶೋ ನಾವಮಿವಾರುಹೇಮ ಅಂಭೋಮುಚಮಾಂಗೀರ ಸಂಗಯಂಚ ಸ್ವಸ್ತ್ಯಾತ್ರೆ ಗಮನಸಾ ಶತಾಕ್ಷಂ ಪ್ರಗತಪಾನಿ ಶರಣಂ ಪ್ರಪದ್ಯೆ ಸ್ವಸ್ಯ ಸಂವಾದೇ ಸ್ವಭಯನ್ನೋ ಅಸ್ತು ಧ್ರುವಂತೆ ರಾಜವರ್ಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಗತಾನ್ ಧ್ರುವಂ ಶುಭಗಂ ಶುಭಂ. ಯತಾಂ ಧ್ರುವಂ. ಲೋಕಕ್ಕೆಲ್ಲ ಮಂಗಳ ಅನ್ನುವಂತಹದ್ದುಂಟಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದಾರೆ. ಅರ್ಚಕ ವರೇಣ್ಯರ ಪ್ರಾರ್ಥನೆಯನ್ನು ವಿಶೇಷವಾಗಿ ಸ್ವಾಮಿ ಕೇಳುತ್ತಾನೆ, ಅದನ್ನು ಪೂರ್ಣಗೊಳಿಸುತ್ತಾನೆ ಕೂಡ. ಯಾಕಂದರೆ ಅರ್ಚಕರು ಸಂಪೂರ್ಣ ಜೀವನವನ್ನೇ ಆ ಭಗವಂತನ ಪೂಜೆಗೆಂದೇ ಇರಿಸಿದಂಥವರು. ಹಾಗಾಗಿ ಅವರು ಉನ್ನತರಾಗಿದ್ದಾರೆ. ಉನ್ನತ ಪ್ರಾರ್ಥಿತಾ ಶೇಷ ಸಂಸಾಧಕಂ ಸನ್ನತಾ ಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂನೇತಿ ವಿದ್ವತ್ಸು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲಾಖಂಡ ಮಂಡನಂ. ದೇವತೆಗಳ ಸಮೂಹದಿಂದ ಅಲಂಕೃತನಾದ ಆ ಸ್ವಾಮಿಯ ಪಾದಪದ್ಮಗಳನ್ನು ಬ್ರಹ್ಮಾದಿ ದೇವತೆಗಳು ಆಶ್ರಯಿಸಿ ತಮಗೆ ಬೇಕಾದಂತಹ ಸ್ಥಾನಾದಿಗಳನ್ನು ಪಡೆದುಕೊಂಡಿದ್ದಾರೆ. ವಿಶೇಷವಾದ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಭಕ್ತ ಮಹಾಶಯರ ಅಭೀಷ್ಟಗಳನ್ನು ಪೂರ್ಣ ಮಾಡುವುದರ ಮುಖಾಂತರವೂ ಕೂಡ ಸ್ವಾಮಿಯನ್ನು ಸೇವಿಸುತ್ತಿದ್ದಾರೆ. ಹೀಗೆ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ದಿವ್ಯವಾಗಿರತಕ್ಕಂತಹ ಉತ್ಸವ ನಡೀತಾ ಇದೆ. ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ. ಆ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅರ್ಚಕ ವರೇಣ್ಯರು ಅನೇಕ ಉಪಚಾರ ಪೂಜೆಗಳನ್ನು ಸಲ್ಲಿಸುತ್ತಾ ಮಂಗಳಕರವಾದಂತಹ ಆ ಸ್ವಾಮಿಯ ಬಲಗೈಗೆ ಕಂಕಣವನ್ನು ಕಟ್ಟುವಂತಹ ದೃಶ್ಯ ಮಂತ್ರಗಳನ್ನು ಚಲಿಸುತ್ತಾರೆ. ವೇದ ಪಂಡಿತರು ವೇದ ಮಂತ್ರಗಳ ಪಾರಾಯಣವನ್ನು ಮಾಡ್ತಾರೆ. ಅರ್ಚಕ ವರೇಣ್ಯರು ಆಗಮದ ವೈಖಾನಸ ಆಗಮದ ಮಂತ್ರಗಳನ್ನು ಚಲಿಸುವಂತಹದ್ದು. ಭಕ್ತರೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಗೋವಿಂದನ ನಾಮಸ್ಮರಣೆಯನ್ನ ಮಾಡ್ತಾ ಸಪ್ತಗಿರೀಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಎಂಬುದಾಗಿ ಸ್ವಾಮಿಯನ್ನ ಸ್ಮರಿಸುತ್ತಿದ್ದಾರೆ. ಹೀಗೆ ಅತ್ಯಂತ ವೈಭವದಿಂದ ಭೂವೈಕುಂಠದಲ್ಲಿ ಕಲ್ಯಾಣ ಚಕ್ರವರ್ತಿಯ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಅನ್ನುವಂತಹದ್ದು ನಡೀತಾ ಇದೆ. ನಾವೆಲ್ಲರೂ ಕೂಡ ಬಹಳ ಆನಂದದಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಆ ಸ್ವಾಮಿಯನ್ನ ವಿಶೇಷವಾಗಿ ಶರಣು ಹೊಂದುತ್ತಾ ಇದ್ದೇವೆ. ತಿರುಮಲದಿಂದ ಪ್ರತ್ಯಕ್ಷ ಪ್ರಸಾರವನ್ನು ನಾವು ವೀಕ್ಷಿಸುತ್ತಿದ್ದೇವೆ. ತಿರುಮಲೆಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮವನ್ನು ಪ್ರಪಂಚದ ಯಾವುದೇ ಮೂಲೆಯಲ್ಲಾದರೂ ಕೂಡ ನಾವು ಇದ್ದುಕೊಂಡು ವೀಕ್ಷಿಸುವಂತಹ ಭಾಗ್ಯವನ್ನು ಈ ಕಾಲದಲ್ಲಿ ಪಡೆದುಕೊಂಡಿದ್ದೇವೆ. ಅಂತಹ ಆ ಕಾಲನಾಮಕನಾಗಿರ್ತಕ್ಕಂಥವನು ಭಗವಂತ, ಕಾಲಸ್ವರೂಪನು ಅವನೇ. ಅವನ ಇಚ್ಛೆ ಹೇಗೋ ಹಾಗೆ ಅದಕ್ಕೆ ತಕ್ಕಂತೆ ನಾವೆಲ್ಲರೂ ಕೂಡ ನಡೆದುಕೊಳ್ಳುತ್ತಾ ಆ ಸ್ವಾಮಿಯ ಪರಮಾನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದೇವೆ. ಅನೇಕ
ವಿಧವಾದ ಪೂಜೆಗಳನ್ನು, ಅರ್ಘ್ಯಪಾದ್ಯಾದಿಗಳನ್ನು ಅರ್ಚಕ ವರೇಣ್ಯರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ ಸಮರ್ಪಿಸಿ ಸ್ವಾಮಿಯ ಪಾದಪದ್ಮಗಳನ್ನು ನಮಿಸಿ, ಇದು ಸ್ವಾಮಿಯ ಬಲಗೈಗೆ ಅರ್ಚಕ ವರೇಣ್ಯರು ಕಂಕಣವನ್ನು ಕಟ್ಟುತ್ತಿದ್ದಾರೆ. ಕಂಕಣ ಧಾರಣೆ ರಕ್ಷಾಬಂಧನ ಮಹೋತ್ಸವ. ಹರೇ ಶ್ರೀನಿವಾಸ ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ. ಪದ್ಮಾಂಧವನಾಥ ರಕ್ಷಕ ಗೋವಿಂದ ಗೋವಿಂದ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೇ ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಳಂ. ಸ್ವಾಮಿ ಸಾರ್ವಭೌಮನಾಗಿದ್ದಾನೆ, ಸರ್ವಭೂಮಿಯ ಅಧಿಪನಾಗಿದ್ದಾನೆ. ಅಂತಹ ಆ ಸ್ವಾಮಿಯನ್ನ ನಾವೆಲ್ಲರೂ ಕೂಡ ಶರಣು ಹೊಂದುತ್ತಾ ಇದ್ದೇವೆ. ಸ್ವಾಮಿಯ ಪಾದಪದ್ಮಗಳನ್ನೇ ಆಶ್ರಯಿಸಿದ್ದೇವೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಆ ಸ್ವಾಮಿಯೇ ನಮ್ಮೆಲ್ಲರ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಕೂಡ ಅವನೇ. ಆ ಸ್ವಾಮಿಯ ಮಹಿಮೆ ಅಪಾರವಾಗಿರುವಂತಹದ್ದು, ಯಾರಿಂದಲೂ ಕೂಡ ಸಾಕಲ್ಯನ ತಿಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಲಕ್ಷ್ಮೀ ದೇವಿ ಪ್ರಯತ್ನವನ್ನು ಪಡ್ತಾ ಇದ್ದಾಳೆ. ನಮ್ಮೆಲ್ಲರಿಗಿಂತಲೂ ಕೂಡ ಅತ್ಯಂತ ಶಕ್ತಿ ಸಾಮರ್ಥ್ಯ ತಾಯಿಗಿದೆ. ಬ್ರಹ್ಮಾದಿ ದೇವತೆಗಳಿಗೆ ಎಲ್ಲರಿಗಿಂತಲೂ ಕೂಡ ಅಧಿಕವಾದಂತಹ ಶಕ್ತಿ ಸಾಮರ್ಥ್ಯ. ಆದರೂ ಕೂಡ ಆ ಭಗವಂತನ ಕಲ್ಯಾಣ ಗುಣಗಳನ್ನು ಪೂರ್ಣವಾಗಿ ತಿಳಿಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಅನಂತ ಕಲ್ಯಾಣ ಗುಣಗಳ ನಿಧಿಯಾದಂತಹ ತಾಯಿಗೂ ಕೂಡ ಸಾಧ್ಯವಿಲ್ಲ ಅಂದರೆ ಆ ಭಗವಂತನ ಗುಣಗಳ ರಾಶಿ ಎಷ್ಟಿರಬಹುದು. ಅಂತಹ ಸ್ವಾಮಿಯ ಕೃಪೆಗೆ ಪಾತ್ರರಾದಂಥವರು ಶ್ರೀ ಮಹಾಲಕ್ಷ್ಮಿ ತಾಯಿಯೇ ಶ್ರೀದೇವಿ ಅಮ್ಮನವರು. ಆ ಶ್ರೀದೇವಿ ಅಮ್ಮನವರ ಎಡಗೈಗೆ ಆ ಪದ್ಮಾವತಿ ಅಮ್ಮನವರೇ ಶ್ರೀದೇವಿ ಅಮ್ಮನವರಾಗಿ ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಆ ತಾಯಿಗೆ ಈಗ ಕಂಕಣ ಧಾರಣೆ ಅನ್ನುವಂತಹ ಕಾರ್ಯಕ್ರಮ ನಡೀತಾ ಇದೆ. ಆ ತಾಯಿಯದ್ದೇ ಮತ್ತೊಂದು ರೂಪ ಭೂದೇವಿ ಅಮ್ಮನವರು. ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ ಮೃತ್ತಿಕೆ ಹನ ಮೇ ಪಾಪಂ ಯನ್ಮಯಾ ದುಷ್ಕೃತಂ ಕೃತಂ. ಆ ತಾಯಿಯಲ್ಲಿ ಪ್ರಾರ್ಥನೆ. ನಾವು ಅನೇಕ ತಪ್ಪುಗಳನ್ನು ಮಾಡಿದ್ದೇವೆ, ತಪ್ಪುಗಳನ್ನೆಲ್ಲವನ್ನು ಕೂಡ ಪರಿಹರಿಸಿ ನಮ್ಮನ್ನು ಉದ್ಧರಿಸುವ ಹೇ ತಾಯಿ ಎಂಬುದಾಗಿ ಭೂತಾಯಿಯನ್ನು ಪ್ರಾರ್ಥಿಸುವಂತಹದ್ದು. ಆ ತಾಯಿಯ ಪಾದಪದ್ಮಗಳನ್ನು ನಮಿಸಿ ಅರ್ಚಕ ವರೇಣ್ಯರು ಈಗ ವಸಿಷ್ಠ ವಿಶ್ವಾಮಿತ್ರ ವಾಮದೇವಾದಿ ಮಹಾ ಮುನಿಗಳು ನೆರವೇರಿಸಿಕೊಡುವಂತಹ ಕಲ್ಯಾಣೋತ್ಸವವನ್ನು ಹುಲುಮಾನವ ನಾನೇನು ನಡೆಸಿಕೊಡುವುದು, ನನ್ನೊಳಗಡೆ ಮಹಾನುಭಾವರಿದ್ದು ನಡೆಸಿಕೊಡ್ತಾ ಇದ್ದಾರೆ ಎಂಬ ಸಂದೇಶವನ್ನು ಲೋಕಕ್ಕೆ ನೀಡಲಿಕ್ಕೇನೋ ಎಂಬುವಂತೆ ಅರ್ಚಕ ವರೇಣ್ಯರ ಬಲಗೈಗೆ ಪರಿಚಾರಕರು ಈಗ ಮತ್ತೊಬ್ಬ ಅರ್ಚಕರು ಕಂಕಣವನ್ನು ಕಟ್ತಾ ಇರುವ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಹೀಗೆ ಕಂಕಣ ಧಾರಣೆ, ವಿವಾಹ ದೀಕ್ಷೆ, ಪ್ರತಿಸರಬಂಧನ ಪೂಜೆ ಅನ್ನುವಂತಹ ಕಾರ್ಯಕ್ರಮ ವೈಭವದಿಂದ ವೈಖಾನ ಸಾಗಮುಕ್ತ ಪ್ರಕಾರವಾಗಿ ನಡೆದಿರುವುದನ್ನು ನಾವು ವೀಕ್ಷಿಸಿದ್ದೇವೆ. ಮುಂದಿನ ಕಾರ್ಯಕ್ರಮ ಅಗ್ನಿ ಪ್ರತಿಷ್ಠೆ ಅನ್ನುವಂತಹ ಕಾರ್ಯಕ್ರಮ. 33 ಕೋಟಿ ದೇವತೆಗಳ ಪ್ರತಿನಿಧಿಯಾಗಿ ಅಗ್ನಿಕೊಂಡದಲ್ಲಿ ಅಗ್ನಿದೇವರನ್ನ ಪ್ರತಿಷ್ಠೆ ಮಾಡ್ತಾರೆ, ಮಂತ್ರಗಳನ್ನು ತಿಳಿಸುತ್ತಾರೆ. ಶ್ರೀ ಶ್ರೀನಿವಾಸ ಸ್ವಾಮಿನಃ ವೈವಾಹಿಕ ಮಹೋತ್ಸವ ಕರ್ಮಣಿ ಔಪಾಸನಾಗ್ನೋ ಅಘಾರ ಕರ್ಮ ಕರಿಷ್ಯೆ ಏತೋಂದಿಂದ್ರಂ ಸಭಾಂ ಶಬ್ದಂ ಶಬ್ದೇನ ಸಾಮ್ನಾ ಶುದ್ಧೈರುಗ್ಧೈರ್ವಾಂ ವೃದ್ಧಾಂಸಂ ಶಬ್ದ ಆಶೇರ್ವಾಂ ಮಮತ್ತೋ ಇಂದ್ರಶುದ್ಧೋ ನ ಆಗಹ ಶುದ್ಧ ಶುದ್ಧ ಋತುಭಿಃ ಶುದ್ಧೋರಗಂ ನಿದಾರಗ ಶುದ್ಧೋ ಮಮದ್ಯ ಸೌಮ್ಯಃ ಇಂದ್ರಶುದ್ಧೋ ಹಿನೋರಗಂ ಶುದ್ಧೋ ರತ್ನಾನಿ ದಾಶಸೇ ಶುದ್ಧೋ ವೃತ್ರಾಣಿ ಜಗ್ನಸೇ ಶುದ್ಧೋಪಾಜಂ ಶಿಶಾಸಸೇ ಸ್ತಂಡಿಲೇ ಭೂಮಿಮಾವಾಹಯಾಮಿ ೇನ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಜಾತವೇದೋ ಭುವನಸ್ಯ ರೇತೈಃ ಸಂಸತಪಸೋ ಯಜ್ಜನಿಷ್ಯತೆ ಅಗ್ನಿಮಶ್ವತ್ಥಾದತೆ ಹವ್ಯವಾಹಕಂ ಘೃತಪ್ರತೀಕೋ ಘೃತಯೋನಿರಗ್ನಿ ಘೃತೈಃ ಸಮಿद्धೋ ಘೃತಮಸ್ಯಾನ್ನಂ ಘೃತಪ್ರಶಸ್ವಾ ಸರಿತೋ ವಹಂತೆ ಘೃತಂ ಪಿಬಂಚ ಯಜಾಯಕ್ಷಿ ದೇವಾನ್
ఆయుర్ద అగ్ని హవిషోజశాదో వృతప్రదేకో వృతగనురేధి వృతం పీత్వా మధుచారు గవ్యం పితేవ పుత్రమభిరక్షదాదిమం ఓం అజ్ఞాయాహే దీతగే గృణానో హవ్యదాతగే నిహోదాజత్సి బర్హిషే అదితేన మన్యస్మ నమతేన మన్యస్మ సరస్వతేన మన్యస్మ దేవసవిత ప్రసభా ఓం తత్సవితుర్వరేణ్యం భర్గో దేవస్య ధీమహి ధియో యో నః ప్రచోదయాత్ ఓం బ్రహ్మజ్ఞానం ఓం భూర్భువస్వః బ్రహ్మాణమావాహయామి ప్రజాపతిమావాహయామి పితామహమావాహయామి హిరణ్యగర్భమావాహయామి ఓం సమోధనగం ఓం భూర్భువస్వః సోమమావాహయామి యజ్ఞాంగమావాహయామి ఇందుమావాహయామి చంద్రమావాహయామి సోమాయ నమః బ్రహ్మన్ ప్రోక్షిష్యామి సోమం ప్రోక్షిష్యామి ప్రోక్షయజ్ఞం వర్ధతా దేవయత్నం నాకస్య ప్రత్యేకమానం చ దేహి ఓం ప్రోక్ష పాత్రాదావామదాగ కృష్ణో అగ్నయే త్వా స్వాహా వేదిరసి బర్హిషే త్వా స్వాహా స్వాహా దివే త్వా అంతరిక్షాయ త్వా పృథివ్యై త్వా పోషాయ త్వా కృష్ణో స్తోపోసేతి ప్రాచ్యాం దక్షిణతో విష్ణు స్తోపోసే उत्तरतपदेर्चर्यञ्जनमसि विष्णोस्तोपोसे पश्चिमतत्सौदत्तां देवेभ्यो विष्णोस्तोपोसे श्रुतासे घृतासे ध्रुवासे दरुणासे वानस्पत्योसे देवेभ्यः शृन्दस्वा अनया पृथिव्यापो गृहीष्यामि ॐ ब्रह्मणपत्रणीषामि समानवागं गच्छ नागं सुकृतां यत्र लोकस्तत्रेमं यज्ञमिसमानं च देहि ॐ प्रणय को वप्रणयतो स वप्रणयत्वापो देवी प्रणयान यज्ञकं सकं साधयन्तु नः घृतं विहरामि चरं विहरामि दक्षिणप्रणितौ ब्रह्मेण तीर्थेन ॐ प्रजापतिमावाहयामि इन्द्रमावाहयामि अग्निमावाहयामि सोममावाहयामि उत्तरप्रणितौ दैवेन तीर्थेन ॐ अग्निमावाहयामि सोममावाहयामि अग्निशोमावाहयामि प्रजापतिमावाहयामि ब्रह्माणमावाहयामि इन्द्रमावाहयामि वसूनावाहयामि मरुतावाहयामि रुद्राणावाहयामि अपौपस्पृश्य ॐ श्रीविष्णुमावाहयामि बृहस्पतिमावाहयामि मित्रमावाहयामि वरुणमावाहयामि आदित्यानावाहयामि अश्विनामावाहयामि पूषाणमावाहयामि कक्षमावाहयामि कक्षदैवतसौमावाहयामि औपासनज्ञमावाहयामि यज्ञदेवश्वान् देवानावाहयामि सर्वदेवानावाहयामि आज्यपात्रे प्रजापतये जुष्ट निर्वपामि इन्द्राय जुष्ट निर्वपामि अग्नये जुष्ट निर्वपामि सोमाय जुष्ट निर्वपामि अग्नये जुष्ट निर्वपामि सोमाय जुष्ट निर्वपामि अग्नि सोमाभ्यागं जुष्ट निर्वपामि प्रजापतये जुष्ट निर्वपामि ब्रह्मणे जुष्ट निर्वपामि इन्द्राय जुष्ट निर्वपामि वसभ्यो जुष्ट निर्वपामि मरुभ्यो जुष्ट निर्वपामि रुद्रेभ्यो जुष्ट निर्वपामि अपौपस्पृश्य ओम श्री विष्णवे जुष्ट निर्वपामि बृहस्पतये जुष्ट निर्वपामि मित्राय जुष्ट निर्वपामि वरुणाय जुष्ट निर्वपामि आदित्येभ्यो जुष्ट निर्वपामि अश्वभ्यां जुष्ट निर्वपामि पूष्णे जुष्ट निर्वपामि कक्षाय जुष्ट निर्वपामि कक्षदेवत सोमाय जुष्ट निर्वपामि औपासनज्ञाय जुष्ट निर्वपामि यज्ञदेवश्वेभ्यो देवेभ्यो जुष्ट निर्वपामि सर्वदेवेभ्यो जुष्ट निर्वपामि आज्यं तृप्यदिश्रयामि चरुं तृप्यदिश्रयामि अग्नेज्योतिरसे समिधसे स्वाहा चित्पतिस्वापनात् प्रच्छिद्रेण पवित्रेण वसो सूर्यसरस्मिभिः स्वाहा वाक्पतिस्वापनात् प्रच्छिद्रेण पवित्रेण वसो सूर्यसरस्मिभिः स्वाहा देवस्वा सवितापनात् प्रच्छिद्रेण पवित्रेण वसो सूर्यसरस्मिभिः स्वाहा करसम्पूर्णा वा समितो गृहीत्वा मूलाग्राभ्यां कृतगस्पर्शयित्वा अभ्यर्चा अक्षताम् आज्यां चरतिः ओम वरुणाय नमः ओम वायवे नमः ओम कुबेराय नमः ओम ईशानाय नमः ओम अग्निये नमः ओम जातवेदसे नमः ओम सहोजसे नमः ओम अजिनाभवे नमः ओम नर्याधसे नमः ओम पंक्तिनादसे नमः ओम विसर्पिने नमः ओम अग्निपुरुषाय नमः अदितेन मन्यस्वा नमतेन मन्यस्वा सरस्वतेन मन्यस्वा देवसवितप्रसभा ओम अयंतैत्म आत्मा जातवेदस्ते नेद्यस्वबद्धस्वितेर्दबद्धगतास्मां तजगा प्रसवेः ब्रह्मवर्त्यसेन्नान्नाद्येन समेतगा अस्मिन् आधारकर्मणि ब्रह्मन् सोममित्वमाधास्ते आदस्वा समेतग स्वाहा
వాయవ్యాదాగ్నేయాంతం ప్రజాపతయే స్వాహ నైరుత్యాదేశానాంతం ఇంద్రాయ స్వాహ అగ్నయే స్వాహ సమాయ స్వాహ అగ్నయే స్వాహ సమాయ స్వాహ అగ్ని సోమాభ్యాగ స్వాహ ప్రజాపతయే స్వాహ బ్రహ్మణే స్వాహ ఇంద్రాయ స్వాహ వసుభ్య స్వాహ మరుభ్య స్వాహ రుద్రేభ్య స్వాహ అపవస్వస్య. ఓం శ్రీ విష్ణవే స్వాహ బృహస్పతయే స్వాహ మిత్రాయ స్వాహ వరుణాయ స్వాహ ఆదిత్యేభ్య స్వాహ అశ్విభ్యాం స్వాహ పూష్ణయ స్వాహ కక్షాయ స్వాహ కక్షదేవ సోమాయ స్వాహ ఔపాసనజ్ఞాయ స్వాహ యజ్ఞదేవేభ్యో దేవేభ్య స్వాహ సర్వదేవేభ్య స్వాహ దర్వ్యాభిగార్గ్యా చరగం సావిత్రాద్విర్గృహీత్వా పునరభిగార్గ్య. ఓం భూ స్వాహ ఓం భువ స్వాహ ఓం శివ స్వాహ ఓం భూర్భువ స్వ స్వాహ. అదితేంద్రమగ్రస్తాః అనుమతేంద్రమగ్రస్తాః సరస్వతేంద్రమగ్రస్తాః దేవసవితాప్రాతమేః. అస్య దేవదేవస్య భగవతో నరగణశ శ్రీ శ్రీనివాస స్వామినః వైవాహక మహోత్సవ కర్మణి ఔపాసనాగ్నో కృత ఆఘారాంతే స్వరమంత్రతంత్ర శృతి విపర్యాస న్యూనాతిరిక్త సర్వదోష ప్రాయశ్చిత్తార్థం అతో దేవాని షడ్వైష్ణవాహుతిర్హోష్యే. అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవ. ఓం మతో దేవా అవంతునో గతో విష్ణుర్వచక్రమే పృథివ్యా సప్తతామ విస్వాహ. ఇదం విష్ణుర్వచక్రమే త్రేదానద దేవతం సమూఢమస్య భాగం సరే స్వాహ. తేని పదాచక్రమే విష్ణుర్గోపాదాభ్యః తతో ధర్మాని ధారయన్ స్వాహ. విష్ణో కర్మాణి విశ్వజగతో వ్రతాని వస్వసే ఇంద్రస్య యుజ్జస్సకా స్వాహ. తద్విష్ణో పరంపరకం సదా పశ్యంతి సూరయః దివ్యేవ చక్షురాదతగ్గ స్వాహ. తద్విప్రాసో విపన్యవో జాగ్రవాగం సత్సమింధతే విష్ణోర్యత్పరమం పదగ్గ స్వాహ. ఓం భూ స్వాహ ఓం భువ స్వాహ ఓం శివ స్వాహ ఓం భూర్భువ స్వ స్వాహ. అదితేంద్రమగ్రస్తాః అనుమతేంద్రమగ్రస్తాః సరస్వతేంద్రమగ్రస్తాః దేవసవితాం ప్రాసాదేః. గరుడ ధ్వజము సగి కమలారమణి కళ్యాణమునకు కమినది గరుడ ధ్వజము సగి కైమలుచు మ్రోసెను దివ్యదుందులు గమనించరు దివి గణదేవతలు కైమలుచు మ్రోసెను దివ్యదుందులు గమనించరు దివి గణదేవతలు పాడరు పాడరు అప్సరోగణము నీవేమో లింగరు విభవము నేడు పాడరు పాడరు అప్సరోగణము పాడరు పాడరు అప్సరోగణము
విలయగలక్ష్మీ విభుని పెళ్లికి వలసి అంకురార్పణముడివు విలయగలక్ష్మీ విభుని పెళ్లికి వలసి అంకురార్పణముడివు కలగుణని చేరు కల్లోల సంకులం విష్ణుభక్తదకం శుద్ధం వందే శ్రీ వికనోర్ణవం అత భగవతో మహాపురుషస్య శ్రీమదాది నారాయణస్య అచింత్య పరిమిత శక్త్యా భ్రజమానస్య మహాజరోగస్య మధ్యే పరిభ్రమమానానాం అనేక కోటి బ్రహ్మాండానామేకతమే పృథివ్యప్తేజో వాయవ్యాకాశహంకార మహదవ్యక్తాక సప్తావరణీరావృతే అస్మిన్ మహతి బ్రహ్మాండే ఆధారశక్తి శ్రీవరాహ కూర్మానంత అష్టదిగ్గజోపరి ప్రతిష్ఠితానాం అతల వితల సుతల తనాతల రసాతల మహాతల పాతాళాఖ్య సప్తలోకానాం ఊర్ధ్వభాగే భూలోకే భవర్లోక సవర్లోక మహర్లోక జనోలోక తపోలోక సత్యలోకాఖ్య షల్లోకానాం అధోభాగే మహానాళాయమానస్య ఫణిరాజస్య శేషస్య సహస్రఫనామన మండల మండితే ఐరావత పుండరీక వామన కుముదాంజన పుష్పదంత సార్వభౌమ సుప్రదీకాక అష్టాదిగ్నంత సుండాదండోత్తంబితే అమరావతి తేజోవతే సంయమని రక్షోవతే సింధుమతే గంధవత్యలకావతే యశోవతేత్యష్టదేవ పరివిరాజతే ఇంద్రాగ్నిమనిర్వర్ణవాయు కుబేరేశానాఖ్య అష్టలోకపాలక పరిపాలితే లోకాచలవలగితే లవనేక్షుసరాసర్పి దదిక్షీర శుద్ధోదకాఖ్య సప్తార్ణవ పరివృతే జంబూ ప్లక్ష కుశ క్రౌంచ శాకశాల్మలి పుష్కరాఖ్య సప్తద్వీపదీపితే మహేంద్రమలయ సఖ్య సుక్తి అదృక్షవద్వింజ పారియాత్రాఖ్య సప్తకలువరద విరాజతే భారత కింపురుష హరీలామృత భద్రాశ్వకేతుమానా హిరణ్యకర్మణక కురు వర్షాఖ్య నవవర్షాణాం మధ్యే భరతవర్షే ఇంద్రకసేరతాంబరగవస్తి పన్నాగ గంధర్వ సౌమ్యవర్ణ భరతాఖ్య నవఖండానాం మధ్యే భరతఖండే మహాసరోరుహాకార పంచాశత్కోటియోజన విస్తీర్ణ భూమండలే లక్షయోజన విస్తీర్ణ జంబూద్వీపే దండకారణ్యే ప్రజాపతి క్షేత్రే కర్మ భూమౌ అవంతి కురుక్షేత్రాది సమభూమధ్యరేఖాయా పూర్వదిగ్భాగే శ్రీ ఆదివరాహ క్షేత్రే శ్రీ వెంకటాచలే కృష్ణా కావేర్యోః మధ్యప్రదేశే మేరోర్దక్షిణ దిగ్భాగే సత్యవ్రత క్షేత్రే సకల దేవతా సన్నిధౌ సకల జగత్స్రష్టుః పరాద్దద్వయ జీవినో బ్రహ్మణో ద్వితీయ పరార్ధే ప్రథమ వర్షే ప్రథమ పక్షే ప్రథమే హని ద్వితీయయామే త్రయోదశ ఘటికా ద్వితత్వారింశత్ ద్విఘటికా శివతాసో తృతీయ ముహూర్తే ప్రథమ ప్రాణాయామ కాలే పురుహూత నామధేయేంద్ర సమయే పార్థివ కూర్మ ప్రడగానంత శ్వేతవరాహ బ్రహ్మ సావిత్రాఖ్య సప్తకల్పానాం మధ్యే పంచమే శ్వేతవరాహ కల్పే స్వాయంభువ స్వారోచిషోత్తమ తామసరైవ తదాక్షుష వైవస్వత సూర్య సావర్ణి ధర్మ సావర్ణి దక్ష సావర్ణి రుద్ర సావర్ణి బ్రహ్మ సావర్ణి ఇంద్ర సావర్ణి వేద సావర్ణాఖ్య చతుర్దశ మన్వంతరాణాం మధ్యే సప్తమే వైవస్వత మన్వంతరే తత్రైక సప్తతి మహాయుగానాం సప్తవింశతి మహాయుగేష్వతీతేషు తదుపర్యష్టావింశతమే మహాయుగే అష్టావింశతి సహస్రాన్విత సప్తదశ లక్షాబ్దే కృతయుగే యాతే షణ్ణవతి సహస్రాన్విత ద్వాదశ లక్షాబ్దే త్రేతాయుగే యాతే చతుషష్టి సహస్రాన్విత అష్టలక్షాబ్దే ద్వాపరయుగే యాతే ద్వాత్రింశత్ సహస్రాన్విత చాతుర్లక్షాబ్దే వర్తమానే కలియుగే ప్రథమపాదే యుధిష్ఠిర విక్రమార్క శాలివాహన విజయాభినందన నాగార్జున కల్కి భూపాక షట్చకానాం మధ్యే తృతీయే శాలివాహన శకే అస్మిన్ దేశే వర్తమాన వ్యవహారిక చాంద్రమానేన ప్రభవాది షష్టి సంవత్సరాణాం మధ్యే శుభముహూర్తే మమ అనేక జన్మసు యహ జన్మని చ ఏతత్క్షణ పర్యంతం బాల్య యౌవన కౌమార వార్ధకేషు రహసి ప్రకాశే చ ఆవృత్త అనావృత్త మహాపాతకాది సమస్త దురితక్షయార్థం దశ పూర్వేషాం దశాపరేషాం మద్వంశానాం మాతృవంశానాం సర్వేషాం పితॄణాం చ కుంభీపాకలోహిత ధామాతపసంగాత కాలసూత్రాది వివిధేభ్యో మహాఘోరేభ్యో నరకేభ్యః ఉత్తీర్య తిలైః సూర్యమండల పర్యంతం కృతరాశేర్వర్ష సహస్రావసానే ఏకైక తిలాపకర్షణ క్రమేణ సర్వనాశ్యపకర్షణ సంహిత కాలే శ్రీహరిలోకే నివాస సిద్ధ్యర్థం
ತ್ರಿಗುಣೀಕೃತ ಅಗ್ನಿಷ್ಟೋಮತಿರಾತ್ರಾಪ್ತೋರ್ಯಾಮ ಸಾಂತಪನ ವಾಜಪೇಯ ಪೌಂಡರೀಕ ಅಶ್ವಮೇಧಾದಿ ಶತಕ್ರತ ಪುಣ್ಯಪಣಾವಾಪ್ತ್ಯರ್ಥಂ ಆಮೋದ ಪ್ರಮೋದ ಸಮೋದ ವೈಕುಂಠಾಖ್ಯ ಲೋಕೇಶೋ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಸಾಯುಜ್ಯ ಪದಮಿತಿ ಚತುರ್ವಿಧ ಮೋಕ್ಷ ಫಲ ಸಿದ್ಧ್ಯರ್ಥಂ ಅಸ್ಯ ದೇವದೇವಸ್ಯ ಭಗವತೋ ನಾರಾಯಣಶ ಶ್ರೀಯಪ್ಪದೇ ಪುರುಷೋತ್ತಮಶ ಶ್ರೀಭೂಮಿಲೀಲಾ ಸಮೇತಸ್ಯ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಏತತ್ ಶೇಷಾಚಲ ನಿವಾಸಿನಃ ಶ್ರೀ ಶ್ರೀನಿವಾಸ ಸ್ವಾಮಿನಃ ಪರವ್ಯೂಹ ವಿಭವ ಅಂತರ್ಯಾಮಿ ಅಚ್ಚ ಸ್ವರೂಪ ರೂಪಗುಣ ವೈಭವೈಶ್ವರ್ಯಾದಿ ನಿರೂಪಕ ಶ್ರೀ ವಿಖನೋ ಮುನೀಂದ್ರ ಮತಾನುಸಾರವಿರ್ವಿಗ್ವಾದಿಭಿರ್ಮನ್ವಾದಿಭಿರ್ವಶಿಷ್ಟಾದಿಭಿರ್ ದಿವ್ಯ ಮಹರ್ಷಿಭಿರುಕ್ತ ಗೃಹ್ಯ ಧರ್ಮಶಾಸ್ತ್ರ ಪುರಾಣ ಇತಿಹಾಸ ಪ್ರತಿಪಾದಿತ ಕನ್ಯಾದಾನ ಕಲ್ಪೋಕ್ತ ಸಕಲ ಫಲಾಭಾಪ್ತ್ಯರ್ಥಂ ಕನ್ಯಾದಾನಂ ಕರಿಷ್ಯೆ. ಅಸ್ಯ ಶ್ರೀಮದಾದಿ ನಾರಾಯಣಸ್ಯ ಅನೇಕ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅನಂತ ಕಲ್ಯಾಣ ಗುಣಗಣ ಗಾಂಭೀರ್ಯಸ್ಯ ದಿವ್ಯ ಮಂಗಲ ವಿಗ್ರಹಸ್ಯ ಸುದರ್ಶನ ಪಾಂಚಜನ್ಯ ನಂದಕ ಕೌಮುದಕೀ ಸಾರಂಗ ದಿವ್ಯ ಪಂಚಾಯುಧಾಲಂಕೃತ ಕೋಟಿ ಸೂರ್ಯ ಸಮಪ್ರಕಾಶಸ್ಯ ಶ್ರೀಮತೋ ವೈಕುಂಠ ನಾಯಕಸ್ಯ ಶ್ರೀಮದ್ವೈಖಾನಸ ಭಗವಚ್ಚಾಸ್ತ್ರೋಕ್ತ ಮಾರ್ಗೇಣ ಆಂಗೀರಸ ಪಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಪಂಚವಿಧ ವ್ಯೂಹ ಭೇದೇನ ಪ್ರವರ್ತಮಾನಸ್ಯ ಪರವ್ಯೂಹ ವಿಭವ ಅಂತರ್ಯಾಮಿ ಅರ್ಚಾವತಾರ ರೂಪಕಸ್ಯ ಶ್ರೀ ಮಹಾವಿಷ್ಣೋಃ ಪರವಾಸುದೇವ ಪರಬ್ರಹ್ಮಣೋ ನತ್ರೇ ಆಂಗೀರಸ ಪಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಜಗತ್ಕಾರಣಭೂತಸ್ಯ ಮೂಲ ಪ್ರಕೃತಿ ಸ್ವಕೀಯಮಾನಸ್ಯ ತ್ರಿಗುಣಾತ್ಮಕಸ್ಯ ಗುಣತ್ರಯ ಸ್ವಕರ್ಮಣೋಪ್ಯಾದಿ ವಶಾತ್ ಉತ್ಪತ್ತಿ ಸ್ಥಿತಿ ಲಯ ಕಾರಣಸ್ಯ ಶ್ರೀ ಮಹಾವಿಷ್ಣೋಃ ಪರವಾಸುದೇವ ಶರ್ಮಣ ಪೌತ್ರಾಯಾಂ ಆಂಗೀರಸ ಭಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಸಮಸ್ತ ದೇವತಾ ನಿಕುಟ ಮಕುಟ ಮಣಿಕಿರಣ ವಿಜೃಂಭಿತ ಪಾದಾರವಿಂದಸ್ಯ ಅರ್ಚಾವತಾರ ಭಗವತ ಪ್ರದ್ಯುಮ್ನಾವತಾರಕಸ್ಯ ಶ್ರೀ ಮಹಾವಿಷ್ಣೋಃ ಆದಿನಾರಾಯಣ ಶರ್ಮಣ ಪುತ್ರಾಯಾಂ ಆಂಗೀರಸ ಭಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಾಯ ಭಕ್ತಲೋಕ ಪರಿಪಾಲನಾಯ ಕಿರೀಟಕಟಕ ಕೇಯೂರಹಾರ ದಿವ್ಯಾಭರಣ ಭೂಷಿತಾಯ ಶ್ರೀವತ್ಸಾಂಕಿತ ವಕ್ಷಸ್ಥಾಯ ಕೌಸ್ತುಭಾಲಂಕೃತಾಯ ದಿವ್ಯ ಮಾಲ್ಯೋಪೇದ ಶೋಭಿತಾಯ ದಿವ್ಯ ಪೀತಾಂಬರಧರಾಯ ಪ್ರಪನ್ನ ಪಾರಿಜಾತಾಯ ಸ್ವರ್ಣ ಗರುಡ ವಾಹನಾರೂಢಾಯ ನಿಜಾವತಾರಾಯ ಅಚಿಂತ್ಯಾದ್ಭುತ ನಿತ್ಯ ಯೌವನ ಸ್ವಭಾವ ಲಾವಣ್ಯ ತೇಜೋ ದಿವ್ಯ ರೂಪಕಾಯ ಅಖಿಲ ಶಾಖಾಧ್ಯಾಯಿನೋ ಅಖಿಲ ಲೋಕ ಪವಿತ್ರ ರೂಪಾಯ ಶ್ರವಣ ನಕ್ಷತ್ರೇ ಮಕರ ರಾಜೌ ಜಾತಾಯ ಶ್ರೀ ಶ್ರೀನಿವಾಸ ಸ್ವಾಮಿ ಪರಬ್ರಹ್ಮಣೇವರಾಯ ಋಗ್ವೇದ ಸಾಮಧರ್ಮಣಜ್ಞ ಸೂತ್ರೋದ್ಭವಸ್ಯ ಚತುರ್ವೇದ ಶಾಖಾಧ್ಯಾಯಿನೀಂ ಭಾರ್ಗವಚಮನಾತ್ಮವಾನ್ ಔರ್ವವೈದಲ ಪಂಚಾರ್ಷೇಯ ಪ್ರವರಾನ್ವಿತ ಭಾರ್ಗವಸ ಗೋತ್ರೋದ್ಭವೇಂ ಸರ್ವಾಲಂಕಾರವತೇಂ ಸಕಲ ಸುರಾಂಗಣಾ ಸಂಸೇವಿತ ಪಾದಾರವಿಂದಾಂ ಶ್ರೀ ಮಹಾವಿಷ್ಣೋಃ ವಕ್ಷಸ್ಥಲ ನಿವಾಸಿನೀಂ ಆನಂದ ಗುಣಾತ್ಮಿಕಾಂ ಮೂಲ ಪ್ರಕೃತಿ ರೂಪಾಂ ಭೃಗೋ ಸಂಕಲ್ಪತನಯಾಂ ಉತ್ತರ ಫಲ್ಗುಣಿ ನಕ್ಷತ್ರೇ ಕನ್ಯಾ ರಾಶೌ ಜಾತಾಂ ಅಯೋನಿಜಾಂ ಶ್ರೀದೇವಿ ನಾಮ್ನೀಂ ಇಮಾಂ ಕನ್ಯಾಂ ವೃಣೀಮಹೇ ದಾಸ್ಯಾಮಿ. ಋಗ್ವೇದ ಸಾಮಧರ್ಮಣಜ್ಞ ಸೂತ್ರೋದ್ಭವಸ್ಯ ಚತುರ್ವೇದ ಶಾಖಾಧ್ಯಾಯಿನೀಂ ಕಾಶ್ಯಪಾವತ್ಸಾರಣೈದ್ರವ ತ್ರಯಾರ್ಷೇಯ ಪ್ರವರಾನ್ವಿತ ಕಾಶ್ಯಪಸ ಗೋತ್ರೋದ್ಭವೇಂ ಸರ್ವಾಲಂಕಾರವತೇಂ ಸಕಲ ಸುರಾಂಗನಾ ಸಂಸೇವಿತ ಪಾದಾರವಿಂದಾಂ ಶ್ರೀ ಮಹಾವಿಷ್ಣೋಃ ಅತ್ಯಂತ ಮನೋಹರೇಂ ಅತ್ಯಂತ ಸೌಂದರ್ಯವತೇಂ ಬಹುಶ್ಯಾಮಲಾಂಗೀಂ ಕಶ್ಯಪ ಸಂಕಲ್ಪತನಯಾಂ ರೇವತೀ ನಕ್ಷತ್ರೇ ಮೀನರಾಶೌ ಜಾತಾಂ ಅಯೋನಿಜಾಂ ಭೂದೇವಿ ನಾಮ್ನೀಂ ಇಮಾಂ ಕನ್ಯಾಂ ವೃಣೀಮಹೇ ದಾಸ್ಯಾಮಿ.
ಕನ್ಯಾದಾನ ಮುಹೂರ್ತೋಸ್ಪದೆ ಭವಂತೋ ಮಹಾಂತೋ ನ ಗೃಹಂತೋ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಗತಾಂ ದಾಸ್ಯಾಮಿ ವಿಷ್ಣುವೇದವ್ಯಂ ಬ್ರಹ್ಮಲೋಕದಿಗೇಶಯ ಕನ್ಯಾಂ ಸ್ವಲಂಕೃತಾಂ ಸಾಧ್ವೀಂ ಸುಶೀಲಾಗ ಸಮೇಧಸಯೇ ಪ್ರಗದೋಹಂ ಪ್ರಗಚ್ಛಾಮಿ ಧರ್ಮಕಾಮಾರ್ಥ ಸಿದ್ಧಗೆ ವಿಶ್ವಂಭರಾ ಸರ್ವಭೂತಾ ಸಾಕ್ಷಿಣ್ಯಾ ಸರ್ವಾ ದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪ್ರೀಣಾತ ಕಮಲಾಪತಿಃ. ದೇವತಾ ಅತ್ಯಂತ ಭಕ್ತಿಯಿಂದ ದೇವತೆಗಳೆಲ್ಲರೂ ಕೂಡ ಜಗದೊಡೆಯನ ಶ್ರೀದೇವಿ ಭೂದೇವಿ ಅಮ್ಮನವರ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಾಕ್ಷಿರೂಪವಾಗಿ ಬಂದಿದ್ದಾರೆ. ಅಗ್ನಿಯನ್ನು ಮುಖ್ಯ ಸಾಕ್ಷಿಯನ್ನಾಗಿ ಮಾಡಿಕೊಂಡು ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮವನ್ನು ಅರ್ಚಕ ವರೇಣ್ಯರು ವೈಖಾನ ಸಾಗಮುಕ್ತ ಪ್ರಕಾರವಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ಮಂಗಳಕರವಾದಂತಹ ಮಾಂಗಲ್ಯ ಪೂಜೆ ಎನ್ನುವ ಘಟ್ಟವನ್ನು ನಾವು ವೀಕ್ಷಿಸುತ್ತಿದ್ದೇವೆ. ಶುದ್ಧೋದಕದಿಂದ ಮಂಗಳಕರವಾದ ಮಾಂಗಲ್ಯಗಳನ್ನು ಅಭಿಷೇಕಿಸಿ ಸ್ವಾಮಿಯ ಮುಂಭಾಗದಲ್ಲಿ ಹರಿವಾಣ, ಅದರ ಮೇಲೆ ತೆಂಗಿನಕಾಯಿಯ ಮೇಲೆ ಮಂಗಳಕರವಾದ ಈ ಮಾಂಗಲ್ಯಗಳನ್ನು ಇರಿಸಿ ಅರಶಿನ ಕುಂಕುಮ ಗಂಧ ಪುಷ್ಪ ಅಕ್ಷತೆಗಳನ್ನು ಸಮರ್ಪಣೆ ಮಾಡಿ ಅನೇಕ ಉಪಚಾರ ಪೂಜೆಗಳನ್ನು ಸಲ್ಲಿಸಿ ಕಟ್ಟಕಡೆಯಲ್ಲಿ ಸ್ವಾಮಿಯ ಪಾದಪದ್ಮಗಳನ್ನು ನಮಿಸಿ ವಿಶಿಷ್ಟವಾದಂತಹ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯವಾದಂತಹ ಘಟ್ಟ ಮಾಂಗಲ್ಯ ಧಾರಣೆ ಎನ್ನುವಂತಹ ಕಾರ್ಯಕ್ರಮ. ಮಾಂಗಲ್ಯ ಪೂಜೆಯ ನಂತರ ಆ ಮಾಂಗಲ್ಯಗಳನ್ನು ಸ್ವಾಮಿಯ ಕೈಗೆ ಮುಟ್ಟಿಸಿ ಶ್ರೀದೇವಿ ಭೂದೇವಿ ಅಮ್ಮನವರ ಗುಳಿಗೆ ಅರ್ಚಕ ವರೇಣ್ಯರು ಅರ್ಪಿಸುತ್ತಾರೆ. ಹೀಗೆ ಕಲ್ಯಾಣ ಮಹೋತ್ಸವದ ಬಹಳ ಮುಖ್ಯವಾದಂತಹ ಘಟ್ಟ ಇದು ಈಗ ನಡೀತಾ ಇರುವಂತಹದ್ದಾಗ್ತಾ ಇದೆ. ಕಾರ್ಯಕ್ರಮದ ಪ್ರತ್ಯಕ್ಷ ಪ್ರಸಾರವನ್ನು ಶ್ರೀ ವೆಂಕಟೇಶ್ವರ ಭಕ್ತಿ ವಾಹಿನಿಯವರು ಬಹಳ ಸೌಹಾರ್ದತೆಯಿಂದ ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಜಗದೊಡೆಯನನ್ನು ಭಜಿಸುತ್ತಾ ಅವನ ಪಾದಪದ್ಮಗಳನ್ನು ಆಶ್ರಯಿಸುತ್ತಾ ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು, ಒಪ್ಪಿದ ಬಳಿಕ ಅವಗುಣ ಬಿಡಿಸದೆ ತಿಮ್ಮಪ್ಪ ಸಲಹೋ ಎಂಬುದಾಗಿ ಆ ಸ್ವಾಮಿಯನ್ನ ಪ್ರಾರ್ಥಿಸುವಂತಹದ್ದು. ನಿನ್ನಲ್ಲಿ ಕ್ಷಮೆಯನ್ನ ಯಾಚಿಸುತ್ತಿದ್ದೇವೆ, ಮಾಡಿದಂತಹ ತಪ್ಪುಗಳನ್ನೆಲ್ಲವನ್ನು ಕೂಡ ತೋಡಿಕೊಂಡು ಅದನ್ನು ಒಪ್ಪು ಮಾಡು ಎಂಬುದಾಗಿ ಪ್ರಾರ್ಥಿಸುತ್ತಿದ್ದೇವೆ. ಸಕೃತ್ ಸೇವೆಯ ನಿತ್ಯ ಸೇವಾ ಫಲಂ ತ್ವಂ ಪ್ರಯಚ್ಛ ಪ್ರಯಚ್ಛ ಪ್ರಭೋ ವೆಂಕಟೇಶ. ಎಂತಹ ಕರುಣೆ ನಿನ್ನದು. ಬಹಳ ದೂರದಿಂದ ಬಂದು ನಿನ್ನ ಪಾದಪದ್ಮಗಳನ್ನು ನಮಿಸಿ ನಿನ್ನ ಪೂಜೆಯನ್ನು ಒಮ್ಮೆ ಮಾಡಿದರೆ ಸಾಕು. ಅಂತಹ ಭಕ್ತರ ಅಭೀಷ್ಟೆಯ ಮೇರೆಗೆ ನಿತ್ಯ ಸೇವೆಯನ್ನು ಮಾಡಿದರೆ ಏನು ಫಲವನ್ನು ಕೊಡಬೇಕು ಅಂತಹ ಫಲವನ್ನು ಕೊಟ್ಟು ಉದ್ಧರಿಸುವಂತಹ ಉದಾರ ಗುಣ ನಿನ್ನದು ಸ್ವಾಮಿ. ಅನಂತ ಕಲ್ಯಾಣ ಗುಣಗಳಲ್ಲಿ ಅದ್ಭುತವಾದಂತಹ ಗುಣ ಇದಾಗಿದೆ. ಇಂತಹ ನಿನ್ನ ಪಾದಪದ್ಮಗಳನ್ನು ಆಶ್ರಯಿಸುವಂತಹ ಭಾಗ್ಯ ಸರ್ವದಾ ನಮ್ಮದಾಗಿರಲಿ ಎಂಬುದಾಗಿ, ಆ ಭಾಗ್ಯವನ್ನು ಸರ್ವದಾ ಕರುಣಿಸುತ್ತಿರು ಎಂಬುದಾಗಿಯೂ ಕೂಡ ಆ ಸ್ವಾಮಿಯನ್ನು ನಾವೆಲ್ಲರೂ ಪ್ರಾರ್ಥಿಸೋಣ. ಕೌಶೇಯ ಪೀತವಸನಾಮರವಿಂದ ನೇತ್ರಾಂ ಪದ್ಮದ್ವಯಾಭಯವರೋದ್ಯತ ಪದ್ಮಹಸ್ತಾಂ ಉದ್ಯರ್ಚ ತಾರ್ಕ ಸದೃಶೀಂ ಪರಮಾಂಕ ಸಂಸ್ಥಾಂ ಧ್ಯಾಯೇದ್ವಿಧೀಶನುತ ಪಾದಯುಗಾಂ ಜನಿತ್ರೀಂ. ಲೋಕಕ್ಕೆಲ್ಲ ಜನನಿಯಾಗಿದ್ದಾಳೆ ತಾಯಿಯ ಪಾದಪದ್ಮಗಳನ್ನು ಬ್ರಹ್ಮಾದಿ ದೇವತೆಗಳು ಕೂಡ ಶರಣು ಹೊಂದುತ್ತಾ ಇದ್ದಾರೆ. ರೇಷ್ಮೆಯ ವಸ್ತ್ರವನ್ನು ಧರಿಸಿದಂತಹ ಆ ತಾಯಿ, ಕಮಲದಂತೆ ಅಗಾಲವಾದಂತಹ ಕಣ್ಗಳು, ಅಂತಹ ಆ ತಾಯಿಯ ದಿವ್ಯವಾಗಿರತಕ್ಕಂತಹ ಸನ್ನಿಧಾನ ಮಂಗಳಕರವಾದಂತಹ ಮಾಂಗಲ್ಯದಲ್ಲಿರುವಂತಹದ್ದಾಗಿದೆ. ಅದಕ್ಕಾಗಿಯೇ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಎಂಬುದಾಗಿ ನಾರಾಯಣನ ಅತ್ಯಂತ ಪ್ರೀತಿಗೆ ಪಾತ್ರಳಾಗಿರುವಂತಹ ನಾರಾಯಣಿಯನ್ನ, ಶ್ರೀ ಮಹಾಲಕ್ಷ್ಮಿಯನ್ನ, ಶ್ರೀದೇವಿ ಅಮ್ಮನವರನ್ನ, ಪದ್ಮಾವತಿ ಅಮ್ಮನವರನ್ನ ಸ್ಮರಿಸುವಂತಹದ್ದು. ವಿಷ್ಣುನ ಸಹಿತ ಅಧ್ಯಾತ ಸಾಹಿತುಷ್ಟಿಂ ಪರಾಂ ವ್ರಜೇತ್. ಕೇವಲ ತಾಯಿಯನ್ನ ಸ್ಮರಿಸುವುದು ಅಲ್ಲ, ಭಗವಂತನೊಂದಿಗೆ ತಾಯಿಯನ್ನ ಸ್ಮರಿಸಬೇಕಂತೆ. ಉದ್ಯರ್ಚ ತಾರ್ಕ ಸದೃಶಿ ಪರಮಾಂಕ ಸಂಸ್ಥಾಂ. ಭಗವಂತನ ತೊಡೆಯ ಮೇಲೆ ಕುಳಿತುಕೊಂಡಿದ್ದಾಳೆ. ಈಗ ತಾನೇ ಉದಯಿಸ್ತಾ ಇರುವಂತಹ ಸೂರ್ಯನಿಗೆ ಅಥವಾ ಸೂರ್ಯನ ಕಾಂತಿಯನ್ನೇ ಅತಿಕ್ರಮಿಸುವಂತಹ ಕಾಂತಿಯುಕ್ತಳಾಗಿದ್ದಾಳೆ ತಾಯಿ. ಅಂತಹ ಆ ತಾಯಿಯನ್ನ ಮಂಗಳಕರವಾದಂತಹ ಈ ಮಾಂಗಲ್ಯ ಪೂಜೆ ಎನ್ನುವ ಘಟ್ಟ ನಡೀತಾ ಇರುವ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ ಭಗವಂತನ ಪಾದಪದ್ಮಗಳನ್ನು ಭಜಿಸುತ್ತಾ
ಡಂಗುರವ ಸಾರಿರಯ್ಯ ಡಿಂಗರೀಗರೆಲ್ಲರೂ ಭೂಮಂಡಲಕ್ಕೆ ಪಾಂಡುರಂಗ ವಿಠಲನೆ ಪರದೈವವೆಂದು. ಪರದೈವ ಯಾರು? ಜಗದೊಡೆಯ ಸ್ವಾಮಿ ಶ್ರೀ ಶ್ರೀನಿವಾಸನೇ. ಪಾಂಡುರಂಗ ಅಭಿನ್ನ, ಜಗನ್ನಾಥ ಅಭಿನ್ನ. ಲೋಕದಲ್ಲಿ ಎಷ್ಟೇ ಭಗವಂತನ ರೂಪಗಳಿರಲಿ ಎಲ್ಲದರಲ್ಲಿಯೂ ಕೂಡ ಐಕ್ಯವನ್ನ ಚಿಂತಿಸಬೇಕಂತೆ. ಅವನ ಅವತಾರ ರೂಪಗಳಲ್ಲಿಯೂ ಕೂಡ ಐಕ್ಯ ಚಿಂತನೆ, ಅವನ ಅವಯವಗಳಲ್ಲಿಯೂ ಕೂಡ ಐಕ್ಯ ಚಿಂತನೆ. ಎಲ್ಲವನ್ನು ಕೂಡ ನಾವು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನ ಸ್ವರೂಪಗಳಲ್ಲಿ, ಭಗವಂತನ ಅವತಾರಗಳಲ್ಲಿ, ಭಗವಂತನ ಗುಣಗಳಲ್ಲಿ, ಭಗವಂತನ ಅನಂತ ಮಹಿಮೆಗಳಲ್ಲಿ ಎಲ್ಲದರಲ್ಲಿಯೂ ಕೂಡ ಐಕ್ಯ ಚಿಂತನೆ. ಎಲ್ಲವೂ ಕೂಡ ಭಗವಂತನೇ. ಸಮಸ್ತ ಬ್ರಹ್ಮಾಂಡವೇ ಭಗವಂತನ ಒಂದು ಮತ್ತೊಂದು ರೂಪವಾಗಿರುವಂತಹದ್ದಾಗಿದೆ. ಹೀಗೆ ಜ್ಞಾನ ಆನಂದಮಯನಾಗಿರ್ತಕ್ಕಂತಹ ಸ್ವಾಮಿಯನ್ನ ಭಜಿಸುತ್ತಾ ಅರ್ಚಕ ವರೇಣ್ಯರು ಮಾಂಗಲ್ಯ ಧಾರಣೆ ಮಹೋತ್ಸವವನ್ನು ನೆರವೇರಿಸಿಕೊಡುತ್ತಾರೆ. ವೀಕ್ಷಿಸಿ ಧನ್ಯರಾಗೋಣ. ರಮಾರಮಣ ಗೋವಿಂದ ಗೋವಿಂದ, ಧರಾರಮಣ ಗೋವಿಂದ ಗೋವಿಂದ. ಓಂ ಪ್ರಜಾಪತಿಸ್ಸಾಮಗಂ ರಾಜಾನಮಸೃಜತ ಮಂತ್ರಯೋ ವೇದ ಅಂಬಸೃಜ್ಯಂತ ತಾನ್ ಹಸ್ತೆ ಕುರುತ ಅಧಃ ಸೀತಾ ಸಾವಿತ್ರಿ ಮಾಂಗಲ್ಯಂ ತಂತುನಾನೇನ ಲೋಕರಕ್ಷಕ ಹೇತುನಾಂ ಕಂಠೆ ಬದ್ನಾಮಿ ಶತಗೆ ರಕ್ಷಂತು ಶರದಾನ್ ಶತಂ. ಶ್ರೀದೇವ್ಯೇ ನಮಃ. ಮಾಂಗಲ್ಯಧಾರಣಂ ಕರೋಮಿ. ಓಂ ಪ್ರಜಾಪತಿಸ್ಸಾಮಗಂ ರಾಜಾನಮಸೃಜತ ಮಂತ್ರಯೋ ವೇದ ಅಂಬಸೃಜ್ಯಂತ ತಾನ್ ಹಸ್ತೆ ಕುರುತ ಅಧಃ ಸೀತಾ ಸಾವಿತ್ರಿ ಮಾಂಗಲ್ಯಂ ತಂತುನಾನೇನ ಲೋಕರಕ್ಷಕ ಹೇತುನಾಂ ಕಂಠೆ ಬದ್ನಾಮಿ ಶತಗೆ ರಕ್ಷಂತು ಶರದಾನ್ ಶತಂ. ಹೃದಯವ್ಯೇ ನಮಃ. ಮಾಂಗಲ್ಯಧಾರಣಂ ಕರೋಮಿ. ಮಾಂಗಲ್ಯಧಾರಣ ಮುಹೂರ್ತಸ್ಮುಹೂರ್ತಸ್ಫುಟೇ ಭವಂತೋ ಮಹಾಂತೋ ನ ಗೃಹಂತೋ ಸುಮುಹೂರ್ತೋಸ್ತು ಸತ್ಪ್ರತಿಷ್ಠಿತಮಸ್ತು. అటువంటి వైభవముల చేసిన गारहवत्यः प्रजानं च दमित्युपाशात् तदय गन्धागावरणो न मन्यतां यदे यज्ञस्त्रीपौत्रमगन्धरोदात् स्वाहा इमामग्निस्त्रागतां गारहवत्यः प्रजानस्यैनीतो दीर्घमायुः अशो ॐ ह्यावस्ताजीवतामस्तु माता पौत्रमानन्दमपि प्रपद्यतां यज्ञस्वाहा
ఓం భూ స్వాహ ఓం భవ స్వాహ ఓం శవ స్వాహ ఓం భూర్భవ స్వ స్వాహ అదితేంద్రమగ్రస్తాః అనుమతేంద్రమగ్రస్తాః సరస్వతేంద్రమగ్రస్తాః అస్య దేవదేవస్య భగవతో నారాయణస్య శ్రీ శ్రీనివాసస్వామినః వైవాహిక మహోత్సవ కర్మణి ఔపాసనాగ్నౌ లాజహోమం కరిష్యే అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవ ఇమాన్ లాజానామిత్యభిఘార్యం. ఓం ఇమాన్ లాజానావపామి సమృద్ధికర్మాన్ మమ తుభ్యం చ సంవననాన్ సదగ్నిరమన్యతాం యన్నార్గపబ్రూతే అగ్నౌ లాజానావపంతే దీర్ఘాయురస్య మే పతిరేదం తాం జ్ఞాతకో మమ స్వాహా. ఓం ఇమాన్ లాజానావపామి సమృద్ధికర్మాన్ మమ తుభ్యం చ సంవననాన్ తదగ్నిరనుమన్యతాం యన్నార్గపబ్రూతే అగ్నౌ లాజానావపంతే దీర్ఘాయురస్తు మే పతిరేదం తాం జ్ఞాతకో మమ స్వాహా. ఓం ఇమాన్ లాజానావపామి సమృద్ధికర్మాన్ మమ తుభ్యం చ సంవననాన్ తదగ్నిరనుమన్యతాం యన్నార్గపబ్రూతే అగ్నౌ లాజానావపంతే దీర్ఘాయురస్తు మే పతిరేదం తాం జ్ఞాతకో మమ స్వాహా. ఓం భూస్వాహ ఓం భూస్వాహ ఓం శవస్వాహ ఓం భూర్భువస్వస్వాహ అదితేంద్రమగ్రస్తాః అనుమతేంద్రమగ్రస్తాః సరస్వతేంద్రమగ్రస్తాః దేవసవితాం ప్రాసాదేః. అస్య దేవదేవస్య భగవతో నారాయణస్య శ్రీ శ్రీనివాసస్వామినః వైవాహిక మహోత్సవ కర్మణి ఔపాసనాగ్నౌ కృతానాజహోమాంతే సర్వదోష ప్రాయశ్చిత్తార్థం అతో దేవాది షడ్వేష్ణబాహుతిర్భవిష్యే అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవ. ఓం అతో దేవా అవంతు నో గతో విష్ణుర్విచక్రమే పృథివ్యా సప్తభాగ స్వాహా. ఇదం విష్ణుర్విచక్రమే త్రేదానది దేవతం సమూఢమస్య భాగం సురే స్వాహా. త్రీణి పదా విచక్రమే విష్ణుర్గోపాదాభ్యః తతో ధర్మాని ధారయన్ స్వాహా. విష్ణో కర్మాణి విశ్వజగతో వ్రతాని పస్పసే ఇంద్రస్య యుజ్యస్య కా స్వాహా. తద్విష్ణో పరంపరగం సదా విశంతి సురగః దివేవచక్షురాదగ్గ స్వాహా. తద్విప్రాసో విపండివోజాగ్రవాగం సస్సనింధతే విష్ణోర్యత్పరం పరగ్గ స్వాహా. ఓం భూస్వాహ ఓం భువస్వాహ ఓం శివస్వాహ ఓం భూర్భువస్వస్వాహ అదితేంద్రమగ్రస్తాః అనుమతేంద్రమగ్రస్తాః సరస్వతేంద్రమగ్రస్తాః దేవదేవతాః. అస్య దేవదేవస్య భగవతో నారాయణస్య శ్రీ శ్రీనివాసస్వామినః వైవాహిక మహోత్సవ కర్మణి ఔపాసనాగ్నౌ కృత సర్వహోమాంతే ఏతత్ కర్మ సాద్గుణ్యార్థం ఉపరిష్టాత్ అంతఃహోమం కరిష్యే. అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవ. యతస్సకర్మణోత్యరైరచం యద్వాన్ యమః కర్మగ్నిష్టక్పృష్టకృద్ విద్వాన్ సర్వజ్ఞ స్విష్టకం స్వతంత్రోతి మే స్వాహా. అగ్నయే స్విష్టకృతే సహుతహుతాహుతేనాం కామానాగం సమర్దేత్రే స్వాహా. అగ్నయే స్వాహా అగ్నయే నాదాయ స్వాహా అగ్నయే నమదయే స్వాహా ప్రజాంద్రయే స్వాహా ఇంద్రాయ స్వాహా. విశ్వేభ్యో దేవేభ్య స్వాహా సర్వాభ్యో దేవతాభ్య స్వాహా. సర్వత్రైవాదిష్టకం సర్వత్రైవానాదిష్టం దేవతమస్మి స్వాహా. అగ్నగే స్విష్టకృతే స్వాహా. వాస్తుపతే నమో వాస్తుపతయే స్వాహా. యన్న ఆత్మనో నిందా భూదగ్నిస్తత్పునరాః జాతవేద విచర్షణే స్వాహా. పునరగ్నిశ్చక్షురదాత్ పునరింద్రో బృహస్పతిః పునర్మే అశ్వినాగనం చక్షురాదత్తమక్షో స్వాహా. ఇష్టేభ్య స్వాహా వషడనిష్టేభ్య స్వాహా. భేషజం ధురిష్టే స్వాహా. నిష్కృత్యే స్వాహా దూరాద్యై స్వాహా. దైవీభ్య స్వాహా తనుభ్య స్వాహా. వృద్ధ్యై స్వాహా సమృద్ధ్యై స్వాహా సర్వసమృద్ధ్యై స్వాహా. యథోసేదిశినే స్వాహా.
समिदसे तेजसे तेजोमयि देहि स्वाहा यमस्य धीमहि मृत्योर्मे पाहि स्वाहा सूर्यस्य धीमहि चक्षुर्मे पाहि स्वाहा सोमस्य धीमहि चित्तमे पाहि स्वाहा वायोर्धीमहि प्राणान्मे पाहि स्वाहा ब्रह्मणोर्धीमहि बुद्धिर्मे पाहि स्वाहा सप्तते अग्नि समिदः सप्त जक्मा सप्तऋष सप्तधाम प्रियाणि सप्तहोत्रा सप्तधात्मा यजन्ते सप्तयोनिराप्रुणस्वाकृतेन स्वाहा अग्निर्भुक्तगस्मः वेदिर्भुक्तगस्मः द्योर्भुक्तगस्मः पृथिवीर्भुक्तगस्मः ओषधिवनस्पतिगन्धर्वांशरश्चैव भुक्तगस्मः अग्निजन्यगस्मः वेदिर्जन्यगस्मः द्योर्जन्यगस्मः पृथिवीजन्यगस्मः ओषधिवनस्पतिगन्धर्वांशरश्चैव जन्यगस्मः समन्तां बर्हिर्हंसाकृतेन समादित्यैर्वसति समृद्धिः पूर्णाहुति उत्तमान्ते आज्ञशेषम् इन्द्राय जहोमि स्वाहा आज्ञशेषम् इन्द्राय जहोमि स्वाहा पूर्णाहुतमुहूर्तस्मुहूर्तोस्फुटे भवन्तो महान्तो न गृह्णन्तो अग्निस्तृप्यतो वेदस्तृप्यतो द्योस्तृप्यतो पृथिवीस्तृप्यतो ब्रह्माज्ञास्तृप्यन्ताम् ओषधि वनस्पतिगन्धर्वाप्सरश्चैव तृप्यन्ताम् अदितेन्वमग्रस्ताः अनुमतेन्वमग्रस्ताः सरस्वतेन्वमग्रस्ताः देवसविता प्रासावेः पवित्रमसि पवित्रमे भूयात् स्वाहा पूर्णमसि पूर्णमे भूयात् स्वाहा सर्वमसि सर्वमे भूयात् स्वाहा सदसि सन्मे भूयात् स्वाहा पश्चिमत परिधिमपनगा दक्षिणत परिधिमपनगा उत्तरत परिधिमपनगा पश्चिमतो विष्णु सदनमसि दक्षिणतो विष्णु सदनमसि उत्तरतो विष्णु सदनमसि प्राच्यां विष्णु सदनमसि ग्रन्थिं विसृज्य अग्निप्रोक्ष आप्यायन्तामापवोषधयो मरुतां पृषदयस्तदिवं गच्छ ततो नो वृष्टिमेरय स्वाहा शुद्धन्तां देवततनम् शुद्धन्तां देवततनम् भूतिस्मातेति भस्मनालिप्य भूतिस्मातो लभते नित्यं सर्वयज्ञकृतं भवेत् अग्निमारुतयोर्भूतिः आदित्यः सोमो नमः त्रयायुषं यमदग्ने कश्यपत्सत्रयायुषं तद्देवानां त्रयायुषं तन्मे अस्तु त्रयायुषं दीर्घायुत्वाय बलाय शताय शतं च वत्ससे त्रयायुषम् आपोहिष्टामयो भवस्नानभूर्जे धरातना महेरणाय दक्षसे चवस्यवतमोरसस्तस्य भाजयते हनः ओं च मे स्वरश्च मे यज्ञोपजते नमश्च यत्ते नूनं तस्मै ते उपेत्ते तिर्कं तस्मै ते नमः बालकृतं वा चरितं वा सत्यहीनं वा पुष्पहीनं वा होत्रहीनं वा वषडर्धहारमताग्नये जातवेदसे भगवान् प्रज्वलित ॐ नमः मन्त्रहीनं क्रियाहीनं भक्तिहीनं हुताशना यत्हुतं तु मया देव परिपूर्णं तदस्तु ते प्रायश्चित्तानशेषानि होमकर्मात्मकानि वै तानि शेषानशेषाणां कृष्णान् स्मरणं पदं कायेन वाचा मनसेन्द्रियैर्वा बुद्ध्यात्मना वा प्रकृते स्वभावात् करोमि यद्यत् सकलं परस्मै नारायणायेति समर्पयामि ब्रह्मणे नमः समाय नमः समर्पयामि ब्रह्मणे नमः समाय नमः यथा सुखं यथा स्थानं प्रतिष्ठापयामि शोभनार्थं यज्ञेश्वराय नमः गुरोपहारं निवेदयामि आद्यशेषं समर्पयामि तत्सब्रह्मार्पणमस्तु सर्वं श्री भूनीलासमेत श्री श्रीनिवासार्पणमस्तु
ಸಾಧಿಸಬಹುದು ಅನ್ನುವ ಸಂದೇಶವನ್ನು ಕೂಡ ಲೋಕಕ್ಕೆ ನೀಡ್ತಕ್ಕಂಥದ್ದು. ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಅಗ್ನಿದೇವರಿಗೆ ನೈವೇದ್ಯವನ್ನು ಸಮರ್ಪಿಸಿ ಲಾಜಹೋಮವನ್ನು ಮಾಡಿ ಪೂರ್ಣಾಹುತಿಯನ್ನು ಸಮರ್ಪಣೆ ಮಾಡಿದ ನಂತರದಲ್ಲಿ ಆಲಯ ಸಂಪ್ರದಾಯ ಶ್ರೀ ವೈಷ್ಣವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ವಾರಣ ಮಾಯರಂ ಎಂಬುವಂತಹ ಕೈಂಕರ್ಯ ಅದನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಅನ್ನಮಾಚಾರ್ಯ ವಂಶಸ್ಥರು ಒಂದು ಕಡೆ, ದೀಕ್ಷಾವಸ್ತ್ರಧಾರಿಗಳಾದ ಅರ್ಚಕರು ಮತ್ತೊಂದು ಕಡೆ, ಹೀಗೆ ಎದುರು ಬದಲಾಗಿ ಕುಳಿತುಕೊಂಡು 2 ತೆಂಗಿನಕಾಯಿಗಳನ್ನು ಉರುಳಿಸಿಕೊಳ್ತಾ ಇದ್ದಾರೆ. ಇದೊಂದು ಘಟನೆಯ ನೆನಪಿನಲ್ಲಿ ನಡೆಸುವಂತಹ ಕಾರ್ಯಕ್ರಮವಾಗಿದೆ. ಏನದು ಘಟನೆ ಅಂದರೆ, ತಮಿಳುನಾಡಿನ ಶ್ರೀವಿಲ್ಲಿ ಪುತ್ತೂರಿನಲ್ಲಿ 12 ಆಳ್ವಾರರೊಬ್ಬರಾದಂತಹವರು ವಿಷ್ಣು ಚಿತ್ರವರ ಮಗಳೇ ಗೋದಾದೇವಿ ಭೂದೇವಿ ಅಂಶ ಸಂಭೂತಳು. ಆ ತಾಯಿ ಕನಸಿನಲ್ಲಿ 1000 ಆನೆಗಳನ್ನು ತೆಗೆದುಕೊಂಡು ಶ್ರೀಕೃಷ್ಣ ತನ್ನ ತಂದೆಯ ಬಳಿಗೆ ಬಂದು ಕನ್ಯಾದಾನ ಮಾಡುವಂತೆ ಕೇಳಿಕೊಳ್ಳುವ ದೃಶ್ಯವನ್ನು ನೋಡ್ತಾಳೆ. ಅದನ್ನು ತನ್ನ ಸಖಿಯರಿಗೆ ವಿವರಿಸುತ್ತಾಳೆ. ಆ ಘಟನೆಯ ನೆನಪಿನಲ್ಲಿ ನಡೆಸುವಂತಹ ಕಾರ್ಯಕ್ರಮವೇ ವಾರಣ ಮಾಯರಂ ಎಂಬುದಾಗಿ. ವಾರಣ ಅಂದರೆ ಆನೆ, ಆಯಿರ ಎಂದರೆ 1000 ಆನೆ ಎಂಬ ಹೆಸರನ್ನು ಇರಿಸಿದ್ದಾರೆ. ಅದಾದ ನಂತರದಲ್ಲಿ ಮಾಲಾ ಪರಿವರ್ತನೆ ಅನ್ನುವಂತಹ ಕೈಂಕರ್ಯ, ಸ್ವಾಮಿಯ ಕೊಳನ್ನು ಅಲಂಕರಿಸಿದಂತಹ ಗಜಮಾಲೆಯನ್ನು ಅರ್ಚಕ ವರೇಣ್ಯರು ಬಹಳ ಭಕ್ತಿಯಿಂದ ಸ್ವಾಮಿಯ ಪಾದಪದ್ಮಗಳನ್ನು ನಮಿಸಿ ಮಾಲೆಯನ್ನು ತಂದು ಶ್ರೀದೇವಿ ಅಮ್ಮನವರ ಕೊರಳಿಗೆ ಅರ್ಪಿಸಿದ್ದಾರೆ. ಪುನಃ ತಾಯಿಯನ್ನು ನಮಿಸಿ ಆ ಮಾಲೆಯನ್ನು ತೆಗೆದುಕೊಂಡು ಪುನಃ ಜಗದೊಡೆಯನಿಗೆ ಅರ್ಪಿಸುವಂತಹದ್ದು. ಪುನಃ ಸ್ವಾಮಿಯನ್ನು ನಮಿಸಿ ಆ ಮಾಲೆಯನ್ನು ಭೂದೇವಿಗೆ ಅರ್ಪಿಸಿ ಪುನಃ ಸ್ವಾಮಿಗೆ ಸಮರ್ಪಿಸುತ್ತಾರೆ. ಹೀಗೆ ಒಂದೇ ಮಾಲೆಯನ್ನು ಪರಸ್ಪರ ಬದಲಾವಣೆ ಮಾಡುವುದರ ಮುಖಾಂತರ ಮಾಲಾ ಪರಿವರ್ತನೆ ಅನ್ನುವಂತಹ ಕೈಂಕರ್ಯವನ್ನು ಅರ್ಚಕ ವರೇಣ್ಯರು ನೆರವೇರಿಸಿಕೊಡುವಂತಹದ್ದು. ಮಾಲಾ ಪರಿವರ್ತನೆಯ ನಂತರದಲ್ಲಿ ಬಿಡಿಯ ಸಿಂಹಾಸನದಲ್ಲಿರುವಂತಹ ಶ್ರೀದೇವಿ ಭೂದೇವಿ ಅಮ್ಮನವರು ಸ್ವಾಮಿಯ ಸಿಂಹಾಸನದಲ್ಲಿಯೇ ಜಗದೊಡೆಯನ ಅಕ್ಕಪಕ್ಕದಲ್ಲಿಯೇ ವಿರಾಜಿಸುತ್ತಾ ನಮ್ಮೆಲ್ಲರಿಗೆ ದಿವ್ಯವಾದಂತಹ ದರ್ಶನವನ್ನು ಕರುಣಿಸುತ್ತಾರೆ. ಆ ಸ್ವಾಮಿಯ ದಿವ್ಯವಾದ ದರ್ಶನವನ್ನು ಪಡೆದುಕೊಂಡ ಭಕ್ತರು ಬಹಳ ಆನಂದದಿಂದ ಕೈಗಳನ್ನು ಮೇಲೆತ್ತಿ ನಮಿಸುತ್ತಾ ಚಪ್ಪಾಳೆಯನ್ನು ತಟ್ಟುತ್ತಾ ಸಪ್ತಗಿರಿವಾಸ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ ಎಂಬುದಾಗಿ ಗೋವಿಂದನ ನಾಮಸ್ಮರಣೆಯನ್ನು ಮಾಡ್ತಾ ಕೈಗಳನ್ನು ಮೇಲೆತ್ತಿ ನಮಿಸುತ್ತಾ ತಮ್ಮ ಆನಂದವನ್ನು ಅಭಿವ್ಯಕ್ತಿಗೊಳಿಸ್ತಾರೆ. ತದನಂತರ ಶ್ರೀದೇವಿ ಭೂದೇವಿ ಸಹಿತನಾದ ಜಗದೊಡೆಯನಿಗೆ ಅಕ್ಷತಾರೋಪಣ ಕಾರ್ಯಕ್ರಮ, ಕರ್ಪೂರ ನೀರಾಜನದ ಸಮರ್ಪಣೆ, ಸಹಾಯ ಮಾಡಿದಂತಹ ಅರ್ಚಕರನ್ನು ಸ್ವಾಮಿಯ ಮುಂಭಾಗದಲ್ಲಿ ಕುಳ್ಳಿರಿಸಿ ಕಲ್ಯಾಣದ ಅಕ್ಷತೆ, ತಾಂಬೂಲ, ದಕ್ಷಿಣೆ ಇತ್ಯಾದಿಗಳನ್ನು ಕೊಟ್ಟು ಸತ್ಕರಿಸುವುದರೊಂದಿಗೆ ಕಾರ್ಯಕ್ರಮ ಪರಿಸಮಾಪ್ತಿಯಾಗ್ತಿದೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಹರೇ ಶ್ರೀನಿವಾಸ ಸಪ್ತಗಿರಿವಾಸ ಶ್ರೀ ವೆಂಕಟೇಶ ಗೋವಿಂದ ಗೋವಿಂದ. ಆಪದ್ಬಾಂಧವನಾಥ ರಕ್ಷಕ ಗೋವಿಂದ ಗೋವಿಂದ. ರಮಾರಮಣ ಗೋವಿಂದ ಗೋವಿಂದ. Thank you.
నా